Hi friends and my dear students, welcome to our YouTube channel Civil with Sudhir. Myself Sudhir Jurobai and our channel name is Civil with Sudhir. So ivattina ee video alli thumba important ide video PWD 2021 ena exam agide 2021 do JE do ivattu naavu enantandre technical paper do answers ki matte adarde important क्वेश्चन ऐन कोट्टिद्दारे अदर बग्गे डिस्कस माडोण. सो यारु नम्म वीडियो आलरेडी नावु जनरल स्टडीज पेपर वीडियो माडिदीनि मेलगडे आई बटन अल्ली नानु कोट्टिदीनि नीवु बेकाद्रे अल्ली होगि वीडियोन नोडबहुदु. सो इवत्तु डिस्कस माडोण एल्ला क्वेश्चन्स विथ केयरफुल आगि आन्सर्स याव तर बरुत्ते अदर बग्गे डिस्कस माडोण. स्टार्ट माडोण वीडियोन. सो इदक्किंत मुंचे निमगेल्लरिगे ओंदु रिक्वेस्ट माड्तीनि एनंतंद्रे यारु इन्नु नम्म टेलीग्राम चानल जॉयिन आगिल्ल अवरु एल्लरू जॉयिन आगि सो इदे तर ए इदु एल्ला जनरल स्टडीज मत्ते टेक्निकल पेपर shortly now tagon bartta idivi. Don't miss our videos. Okay, let's start the today's first question on PWD exams, that is the PWD JEE 2021, that is held on 13, 12 and 2021. Right, first question: berms are provided in canals if they are fully if they are already partially in excavation and partially in embankment. Idu baruthe answer. Odaita berms is nothing but nodi illi ee tara iruttala कैनल प्रोवाइड राइट. सो बर्म्स अंदर इतना बर्म्स. सो दिस इज कॉल्ड बर्म्स. बर्म्स सो अली पार्शियली ऐन पार्शियली एक्सकवेशन पार्शियली एम्बैकमेंट नेक्स्ट क्वेश्चन द मोस्ट वाइडली यूज्ड शेप ऑफ टनल फॉर हाईवे एंड रेलवे टनल इज दैट इज द हॉर्सशू शेप हॉर्सशू सेक्शन हॉर्सशू यहाँ इतने गलर बे मेलगडे कर् बंद हिं बे. ओके सो इत नेक्स्ट विच ऑफ दि फॉलोइंग मेथड एस्टिमेट द बेस्ट बेस्ट द एरिया ऑफ द इर्रेगुलर एंड कर्व बाउंड्री नोडी इवतु नेनपिडी सिम्पसन्स रूल यूज और सिम्पसन्स मेथड न यूज इर्रेगुलर बाउंड्रीज गोत्ता. नेक्स्ट क्वेश्चन the type of weld that is classified based on the type of the joint that is a lap weld anta antivi navu odatha lap weld is answer for this question. yav tara joints na divide madidara antandre horizontal weld slot weld groove weld idu bere ide. so lap weld na now based on the type of joint mele divide madidare. next question in case of plain concrete exposed to sea waves the grade of the concrete should not be lower than M20. ನೋಡಿ ಪ್ಲೇನ್ ಕಾಂಕ್ರೀಟ್ ಅನ್ನು ಕೊಟ್ಟಿದ್ದಾರೆ ಅದೇ ಆರ್ಸಿಸಿ ಕೊಟ್ಟರೆ ಒದೆದಾ M25 ಆಗುತ್ತೆ. ಒದೆದಾ ಆರ್ಸಿಸಿ ಕೊಟ್ಟರೆ ಇದು ಪ್ಲೇನ್ ಕಾಂಕ್ರೀಟ್ ಕೊಟ್ಟಿದ್ದಾರೆ ಸೋ M20 ಇಸ್ ದಿ ಆನ್ಸರ್ ಫಾರ್ ದಿ ಗಿವನ್ ಕ್ವೆಶ್ಚನ್ ರೈಟ್. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಕ್ವೆಶ್ಚನ್ ಏನಿದೆ ಮಾಡ್ಯುಲಸ್ ಆಫ್ ರಿಜಿಡಿಟಿ ಕಾಣುತ್ತಾ ಇಲ್ಲ ಅಂದ್ರೆ ಹಿಂಗೆ ಓದ್ತೀನಿ ನಾನು ತಿಳ್ಕೊಳ್ಳಿ. ಮಾಡ್ಯುಲಸ್ ಆಫ್ ರಿಜಿಡಿಟಿ ಇನ್ಕ್ರೀಸಸ್ ವಿತ್ ಅಂತ ಇದೆ. ಇದು 6th ಕ್ವೆಶ್ಚನ್. ಮಾಡ್ಯುಲಸ್ ಆಫ್ ರಿಜಿಡಿಟಿ ಇನ್ಕ್ರೀಸಸ್ ವಿತ್ ಇನ್ಕ್ರೀಸ್ ವಿತ್ ದಿ ಹೈ ಪರ್ಸೆಂಟ್ ಹೈಯರ್ ಪರ್ಸೆಂಟೇಜ್ ಆಫ್ ಹೈಡ್ರೇಷನ್ ಗೊತ್ತಾ ಹೈಯರ್ ಪರ್ಸೆಂಟೇಜ್ ಆಫ್ ಏನ್ ಇರಬೇಕು ಹೈಡ್ರೇಷನ್ ಇದ್ರೆ ಇನ್ಕ್ರೀಸ್ ಆಗುತ್ತೆ. ನೆಕ್ಸ್ಟ್ ಡ್ಯೂ ಟು ಚೇಂಜ್ ಇನ್ ದಿ ಪ್ರೈಸ್ ಲೆವೆಲ್ ಎ ರಿವೈಸ್ ಎಸ್ಟಿಮೇಟ್ ಇಸ್ ಪ್ರಿಪೇರ್ಡ್ ಇಫ್ ದಿ ಸ್ಯಾಂಕ್ಷನ್ ಎಸ್ಟಿಮೇಟ್ ಇಸ್ ಎಕ್ಸೀಡ್ಸ್. ನೋಡಿ ಈ ಕ್ವೆಶ್ಚನ್ ನೆನಪಿಡಿ ನಾನು ಆಲ್ರೆಡಿ ನನ್ನ ಕ್ಲಾಸ್ ಅಲ್ಲಿ ಹೇಳಿದ್ದೆ ನಾನು ಆಲ್ರೆಡಿ ಮ್ಯಾರಥಾನ್ ಕ್ಲಾಸ್ ಮಾಡಿದ್ದೆ ಅಲ್ಲ ಅದರಲ್ಲಿ ಹೇಳಿದ್ದೆ ರಿವೈಸ್ ಎಸ್ಟಿಮೇಟ್ ಅಂದ್ರೆ ಏನು ಅದು ಯಾವಾಗ ಮಾಡ್ತಾರೆ ಅಂತ 5% ರಿವಿಷನ್ ಇದ್ದಾಗ ನಾವು ಮಾಡ್ತೀವಿ. ನೆಕ್ಸ್ಟ್ The deformation of uniform bar under its own weight is what? How does it do? So, this WL square by 2AE anta kottidare 2E varutte idu. WL square by 2AE varutte. Okay. So, answer for this question is 2. Next question. According to Indian Road Congress, the maximum limit of super elevation in plain and rolling terrain. मैक्सिमम बे क्या मैक्सिमम अवतु नेपिड़ी 7% इतने गोदायता मैक्सिमम 7% ना थर बरदा 1 in 15 आगते राइट 1 in 15 ना 7% अंत बरती. नेक्स्ट नेक्स्ट क्वेश्चन प्रूफ रेसिलेंस इज अ मैक्सिमम एनर्जी स्टोर्ड एट मैक्सिमम एनर्जी एल्ली स्टोर मारतारे अदन्न ना इलास्टिक लिमिटली स्टोर मारतीवी मैक्सिमम एनर्जी स्टोर्ड एट इलास्टिक लिमिट ಗೊತ್ತಾ. ಸೊ ಇದು ಸ್ಟ್ರೆಂತ್ ಆಫ್ ಮಟೀರಿಯಲ್ ಕ್ವೆಶ್ಚನ್ ಇದೆ ನೋಡಿ. ಸೊ ಇದು ಹೈವೇ ಕ್ವೆಶ್ಚನ್ ಇದೆ. ಸೊ ಈ ತರ ನೀವು ಕ್ವೆಶ್ಚನ್ ಗಳು ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದನ್ನು ಸ್ಟ್ರೆಂತ್ ಆಫ್ ಮಟೀರಿಯಲ್ ಕ್ವೆಶ್ಚನ್ ಇದು ಎಸ್ಟಿಮೇಟಿಂಗ್ ಕ್ವೆಶ್ಚನ್ ಆಯ್ತಾ. ಇದು ಹೈವೇ ಮಟೀರಿಯಲ್ ಇದು ಬಿಲ್ಡಿಂಗ್ ಮಟೀರಿಯಲ್ಸ್. ನೆಕ್ಸ್ಟ್ ಕ್ವೆಶ್ಚನ್ ದ ಮೆಥಡ್ ಆಫ್ ಲೆವೆಲಿಂಗ್ ಇನ್ ವಿಚ್
high degree of precision is required, that is the precise leveling. Profile leveling antandre ondu area na neevu yav tara divide maadibittu aa area yav tara idantha totally area ad nodadu. Reciprocal andre yenadru ond obstacle illa river idre adu maartira. Adadmele differential level bari enantandre rl na carry maadakke maartare, right? Next question, which of the following is true with regard to plate load test? Plate load test bagge kelta idare question number 12, right? So adar bagge kelta idare true anta kelta idare yavudu correct agide nodi. Consolidated settlement cannot be predicted because the test is of short duration. Idu correct agide ade nodi idu question na idru option nodi. Plate load test can give total reliability, idu kodavilla, right? Idu kodavilla. Adame plate load test give good result on the soils that are not homogeneous. Alla homogeneous idru kodutte idunu wrong agide idunu. None of these. So first option is correct for this question. Next question, the equipment used to transport concrete from ground level to lower level is chute. Ee tara irutte nodi chute nu nodirbodu idu ee tara RMC plant ge RMC eno ready mix concrete irutala adakke yake lower level ge transport madakke. Ratio of lateral strain to linear strain is Poisson's ratio, right? Poisson's ratio. Hollow circular tube sections are widely used in ಯಾವಾಗಲೂ ಯೂಸ್ ಮಾಡ್ತಾರೆ ಹಾಲೋ ಸರ್ಕ್ಯುಲರ್ ಸೆಕ್ಷನ್ಸ್ ಲೈಟ್ ಕಾಲಮ್ಸ್ ಇನ್ ದ ಬಿಲ್ಡಿಂಗ್ಸ್ ಗೊತ್ತಾ ಲೈಟ್ ಕಾಲಮ್ಸ್ ಇನ್ ದ ಬಿಲ್ಡಿಂಗ್ಸ್ ಫಾರ್ ಮೇಜರ್ ಪ್ರಾಜೆಕ್ಟ್ ಸಚ್ ಆಸ್ ರೋಡ್ಸ್ ವಾಟರ್ ಸಪ್ಲೈ ಇರಿಗೇಷನ್ ಅಂಡ್ ಸ್ಯಾನಿಟರಿ ವರ್ಕ್ಸ್ ಅನ್ ಇಂಡೆಕ್ಸ್ ಪ್ಲಾನ್ ಇಸ್ ಪ್ರಿಪೇರ್ಡ್ ಟು ಸ್ಕೇಲ್ ಆಫ್ 1 cm ಈಸ್ ಈಕ್ವಲ್ ಟು 0.5 km. 1 cm ಈಸ್ ಈಕ್ವಲ್ ಟು 0.5 km. ಒಂದು ನಿಮಿಷ ಇದು 15th ಕ್ವೆಶ್ಚನ್. ಹಾ ಕರೆಕ್ಟ್ ಆಗಿದೆ, ರೈಟ್. ಓಕೆ, ನೆಕ್ಸ್ಟ್ ಕ್ವೆಶ್ಚನ್. ನೆಕ್ಸ್ಟ್ ಈಸ್ ವೆನ್ ದ ಶಿಯರ್ ಫೋರ್ಸ್ ಈಸ್ ಪ್ಯಾರಾಬೋಲಿಕ್ ಕರ್ವ್ ಬಿಟ್ವೀನ್ ಟೂ ಪಾಯಿಂಟ್ಸ್, ಆಯ್ತಾ? ಪ್ಯಾರಾಬೋಲಿಕ್ ಕರ್ವ್ ಇದು ಎರಡು ಪಾಯಿಂಟ್ ಮಧ್ಯೆ, ಇಟ್ ಇಂಡಿಕೇಟ್ ದಟ್ ಯೂನಿಫಾರ್ಮ್ಲಿ ವೇರಿಂಗ್ ಲೋಡ್ ಬಿಟ್ವೀನ್ ದ ಟೂ ಪಾಯಿಂಟ್ಸ್. ಗೊತ್ತಾಯ್ತಾ? ಯೂನಿಫಾರ್ಮ್ಲಿ ವೇರಿಂಗ್ ಲೋಡ್ ಇರುತ್ತೆ. ನೆಕ್ಸ್ಟ್, ಕನ್ಸಾಲಿಡೇಷನ್ ಟೈಮ್ ಆಫ್ ಎ ಸಾಯಿಲ್ ಸ್ಯಾಂಪಲ್, ಕನ್ಸಾಲಿಡೇಷನ್ ಟೈಮ್ ಸ್ಯಾಂಪಲ್ ಈಸ್ ಇನ್ಕ್ರೀಸಸ್ ವಿತ್ ಡಿಕ್ರೀಸ್ ಇನ್ ವಾಟ್? Increases with the decrease in weight of the water. But that increases with the decrease in the weight of the water is the answer for this question. Next, as per IS 800/2007, while designing column bases, maximum bearing pressure between the base plate and the below support should not be exceed the bearing strength by 0.6 fck. But that 0.6 fck. Then pretty all wrong. Next, the process of proper and accurate measurement of concrete ingredients for uniformity of the proportion is called as batching. Gotata batching ide idu. So curing bere, grading bere. Grading antandre different sizes mele na tagotivi. Mixing antandre tagondiro material na mix martivi. Curing antandre after placing of concrete na now cure martivi. Okay, next question. Igneous rocks enagutte heli, crystalline, glossy or fused texture. Correct agide first option is correct. A column has a effective length L when both ends are fixed. What will be the new effective length if one end become hinged? Nodi illi confuse aa tara maartta idare nimage. Modalu fix anta kottibittu amele idu direct kottilla nimage, confuse madakke ee tara kottidare. What will be the new effective length if one end become hinged? Andre one end fix, other end is hinged anta kottidare option. So the answer for this question is 2 times of length. Next question, Doris testing machine is used for the finding the hardness. Okay, hardness calculate madakke martare. Finalization of the method for the execution of the construction work constitute the part of what? Yavudagutte idu? Aitha idanna naavu job planning anta nodabodu. Gotada? Job planning technical planning idu barutte. Actual answer andre idu eradu barabodu, right? Almost job planning ge barutte. Svalpa doubts ide idralli, ನೀವು ಒಂದ್ಸಲ ಆಮೇಲೆ ಬಂದ ಮೇಲೆ ನೋಡ್ಕೊಳ್ಳೋಣ. ವಿಚ್ ಕರ್ವ್ಸ್ ಬಿಲೋ ಸ್ಯಾಟಿಸ್ಫೈ ದ ಐಡಿಯಲ್ ಟ್ರಾನ್ಸಾಕ್ಷನ್ ಕರ್ವ್? ಸ್ಪೈರಲ್, ರೈಟ್? ಸ್ಪೈರಲ್, ರೈಟ್? ಸ್ಪೈರಲ್ ಅಂತ ಅಂತೀವಲ್ಲ ಅದು. ನಾ ಆಲ್ರೆಡಿ ಇದು ಕರ್ವ್ಸ್ ಮೇಲೆ ಕ್ಲಾಸ್ ಮಾಡಿದ್ದೀನಿ, ನಾನು ಕರ್ವ್ಸ್ ಅಲ್ಲಿ ಕ್ಲಾಸ್ ಮಾಡಿದ್ದೀನಿ, ಆಯ್ತಾ? ಮ್ಯಾರಥಾನ್ ಕ್ಲಾಸ್ ಅಲ್ಲಿ ಹೇಳ್ಕೊಟ್ಟಿದ್ದೀನಿ ನಾನು ಏನೇನಿದೆ ಅಲ್ಲ ಅಂತ. ನೀವು ನೋಡಿಲ್ಲ ಅಂತಂದ್ರೆ ನಿಮ್ದು ನೀವೇ ಲಾಸ್ ಮಾಡ್ಕೊಂಡಿದ್ದೀರ. ಯಾರ್ಯಾರು ನೋಡಿದಾರ ಅವ್ರಿಗೆಲ್ಲ ಫುಲ್ ಪ್ರಾಫಿಟ್ ಆಗಿದೆ ಕ್ವಶನ್ಸ್ ಅಲ್ಲಿ. ಗೊತ್ತಾಯ್ತಾ? ನೆಕ್ಸ್ಟ್ ಕ್ವಶನ್, ಎ ಟಿಪಿಕಲ್ ರಿಜಿಡ್ ಪೇಮೆಂಟ್ ಹ್ಯಾಸ್ ಅ ಫಾಲೋವಿಂಗ್ ಕಾಂಪೊನೆಂಟ್ ಫ್ರಮ್ ಬಾಟಮ್ ಟು ಟಾಪ್. ನೋಡಿ, ಬಾಟಮ್ ಟು ಟಾಪ್ ಅಂತ ಕೇಳ್ತಾ ಇದ್ದಾರೆ. ರಿಜಿಡ್ ಪೇಮೆಂಟ್ ಇದೆ, ಫ್ಲೆಕ್ಸಿಬಲ್ ರಿಜಿಡ್ ಎರಡಿದೆ.
ಸೊ ರಿಜಿಡ್ಗೆ ನಿಮ್ಗೆ ಗೊತ್ತಿದೆ ಸಿ ಸಿ ಸಿಮೆಂಟ್ ಕಾಂಕ್ರೀಟ್ ರೋಡ್ ಇದೆ. ಸೊ ಅದಕ್ಕೆ ನೀವು ನೋಡ್ಬೋದು ಫಸ್ಟ್ ಯಾವ ಥರ ಇರುತ್ತೆ ಅಂತಂದ್ರೆ ಡ್ರಾ ಮಾಡೋಕ್ಕೂ ಸ್ಪೇಸ್ ಇಲ್ಲ ಇಲ್ಲಿ, ಇಲ್ಲಿ ಮಾಡ್ತೀನಿ. ಫಸ್ಟ್ ಈ ತರ ಸಬ್ಗ್ರೇಡ್ ಇರುತ್ತೆ, ಅದಾದ್ಮೇಲೆ ಡ್ರೈ ಲೀನ್ ಕಾಂಕ್ರೀಟ್ ಇರುತ್ತೆ, ಅದಾದ್ಮೇಲೆ ಡ್ರೈನೇಜ್ ಲೇಯರ್ ಒಂದಿರುತ್ತೆ, ಅದಾದ್ಮೇಲೆ ಏನಿರುತ್ತೆ ಹೇಳಿ ಪೇಮೆಂಟ್ ಸ್ಲ್ಯಾಬ್ ಇರುತ್ತೆ. ಇವು ನಾಲ್ಕು ಲೇಯರ್ ಇರುತ್ತೆ. ಸೊ ದ ಫೋರ್ತ್ ಇಸ್ ಅ ಕರೆಕ್ಟ್ ಆನ್ಸರ್ ಫಾರ್ ದಿಸ್ ಕ್ವಶನ್. ಕಾರ್ಪೆಟ್ ಏರಿಯಾ ಆಫ್ ದಿ ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಮೇ ಬಿ, ಕಾರ್ಪೆಟ್ ಏರಿಯಾ, ಕಾರ್ಪೆಟ್ ಏರಿಯಾ ಏನಿರುತ್ತೆ 50-65% ಆಫ್ ದಿ ಪ್ಲಿಂತ್ ಏರಿಯಾ. ಕಾರ್ಪೆಟ್ ಏರಿಯಾ ಅಂತಂದ್ರೆ ಏನ್ ಗೊತ್ತಾ, ಈ ತರ ನಿಮ್ಮ ಒಂದ್ ರೂಮ್ ಇದೆ, ಸೊ ಒಳಗಡೆ ಎಷ್ಟು ಯೂಸ್ ಮಾಡ್ತಿರಲ್ಲ ಇದು ಏರಿಯಾ, ಸೊ ಅದನ್ನ ನೀವು ಕಾರ್ಪೆಟ್ ಏರಿಯಾ ಅಂತ ಅಂತೀವಿ. ಸೊ ಅದನ್ನ ನಾವು ಯಾವ ತರ ಕ್ಯಾಲ್ಕುಲೇಟ್ ಮಾಡ್ಬೋದು ಅಂದ್ರೆ 50-65% ಆಫ್ ದಿ ಪ್ಲಿಂತ್ ಏರಿಯಾ ಅನ್ನ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್, ವಾಟ್ ಈಸ್ ದ ರೇಷಿಯೋ ಆಫ್ ಫ್ಲೆಕ್ಸರಲ್ ಸ್ಟ್ರೆಂತ್ ಟು ದ ಕ್ಯಾರಸ್ಟಿಕ್ ಕಂಪ್ರೆಸಿವ್ ಸ್ಟ್ರೆಂತ್ ಆಫ್ ಕಾಂಕ್ರೀಟ್ ಫಾರ್ M35 ಗ್ರೇಡ್ ಆಫ್ ದಿ ಕಾಂಕ್ರೀಟ್. ಇದನ್ನ ನೋಡಿ ನಾನು ಸಿಂಪಲ್ ಇಲ್ಲೇ ನಾನು ಕ್ಯಾಲ್ಕುಲೇಟ್ ಮಾಡಿರ್ತೀನಿ. ಸೊ ಏನ್ ಕೇಳ್ತಾ ಇದಾರೆ ಅಂದ್ರೆ ಫ್ಲೆಕ್ಸರಲ್ ಸ್ಟ್ರೆಂತ್, ಫ್ಲೆಕ್ಸರಲ್ ಸ್ಟ್ರೆಂತ್ ಅಂದ್ರೆ ಏನಾಗುತ್ತೆ ಇದು ಈ ಕ್ವಶನ್, ಇಲ್ಲಾಂದ್ರೆ ಬೇರೆ ಕಡೆ ನಾನು ನಿಮಗೆ ಕ್ಯಾಲ್ಕುಲೇಟ್ ಮಾಡಿ ತೋರಿಸ್ತೀನಿ, ಒಂದ್ ನಿಮಿಷ ವೇಟ್ ಮಾಡಿ ನೋಡಿ. ಸೊ ಅದ್ರದ್ದು ಇಲ್ಲಿ ಹೇಳ್ತೀನಿ ನೋಡಿ, ಈಗ ಫ್ಲೆಕ್ಸರಲ್ ಸ್ಟ್ರೆಂತ್, ಫ್ಲೆಕ್ಸರಲ್ ಸ್ಟ್ರೆಂತ್ ನ ಯಾವ ತರ ಫೈಂಡ್ ಔಟ್ ಮಾಡೋದಂದ್ರೆ, ಫ್ಲೆಕ್ಸರಲ್ ಸ್ಟ್ರೆಂತ್ ನಾನು ಯಾವ ತರ ಬರಿತೀನಿ ಅಂತಂದ್ರೆ 0.7 × √FCK ಅಂತ ಬರಿತೀನಿ. ಆಯ್ತಾ, ಸೊ 0.7 × √ ಯಾವ್ದಿದೆ ಗ್ರೇಡು, M35 ಕೊಟ್ಟಿದ್ದಾರೆ, ಕರೆಕ್ಟ್ ಆ ಕ್ವಶನ್ ಅಲ್ಲಿ M35 ಕೊಟ್ಟಿದಾರಲ್ಲ. ಸೊ ಇದನ್ನ ಈ ತರ ಮಾಡಿದಾಗ ಎಷ್ಟು ಬರುತ್ತೆ ಹೇಳಿ, 4.something ನಾವು ಬರುತ್ತೆ, 4.14. ಸೊ ಇವಾಗ ನನಗೇನ್ ಮಾಡೋದಿದೆ, ಫ್ಲೆಕ್ಸರಲ್ ಸ್ಟ್ರೆಂತ್ ಕಾಂಪ್ರೆಸಿವ್ ಸ್ಟ್ರೆಂತ್ ಮಾಡೋದಿದೆ. ಸೊ ಅವಾಗ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಇದನ್ನ ಡೈರೆಕ್ಟ್ ಆಗಿ 4.14 ಡಿವೈಡೆಡ್ ಬೈ ಇಲ್ಲಿ ಬರಿಬೋದು ನೋಡಿ, ಫ್ಲೆಕ್ಸರಲ್ ಸ್ಟ್ರೆಂತ್ ನ ಎಫ್ ಸಿ ಅಂತ ಕೊಡ್ತೀನಿ. ಫ್ಲೆಕ್ಸರಲ್ ಸ್ಟ್ರೆಂತ್ ಎಫ್ ಸಿ ಆರ್ ಎಫ್ ಡಿವೈಡೆಡ್ ಬೈ ಎಫ್ ಸಿ ಕೆ ಅಂತ ಕೊಡ್ತೀನಿ. ಸೊ ಡಿವೈಡೆಡ್ ಬೈ 35 ಮಾಡ್ತೀನಿ. 35 ಮಾಡಿದಾಗ 0.118 ಬರುತ್ತೆ ಆನ್ಸರ್, ರೈಟ್? ಸೊ 0.118 ಇಸ್ ಆನ್ಸರ್ ಫಾರ್ ದ ಗಿವನ್ ಕ್ವಶನ್. ಓಕೆ, ಅರ್ಥ ಆಯ್ತಲ್ಲ? ಸೊ 0.118 ಯಾವ ತರ ಬಂತು ನಾನು ಕ್ಯಾಲ್ಕುಲೇಷನ್ ಮಾಡಿ ತೋರಿಸಿದ್ದೀನಿ ನಿಮ್ಗೆ, ತೊಂದರೆ ಏನಿಲ್ಲ. ನೆಕ್ಸ್ಟ್, ಆಸ್ ಪರ್ ದ IS 800-2007 ದ ವ್ಯಾಲ್ಯೂ ಆಫ್ ಕೆ ಯೂಸ್ ಇನ್ ದ ಕ್ಯಾಲ್ಕುಲೇಷನ್ ಆಫ್ ಎಫೆಕ್ಟಿವ್ ಥ್ರೋಟ್ ಥಿಕ್ನೆಸ್ ಫಾರ್ ಎನ್ ಎಂಗಲ್ ಆಫ್ 105 ಡಿಗ್ರಿ ಈಸ್ ಅಂತ ಕೇಳಿದ್ದಾರೆ. ಸೊ ಇದ್ರದ್ದು ಕ್ವಶನ್ ಆನ್ಸರ್ ನೋಡಿ ಏನಿದೆ ಅಂತಂದ್ರೆ, ಇದ್ರದ್ದು ಕೆ ವ್ಯಾಲ್ಯೂ ಪ್ರಕಾರ ಒಂದು ಕೆ ವ್ಯಾಲ್ಯೂ ಇರುತ್ತೆ, ಆಯ್ತಾ, ಒಂದ್ ಕಡೆ ಡಿಗ್ರಿ ಆಂಗಲ್ ಇರುತ್ತೆ, ರೈಟ್? ಸೊ ದ ಆಂಗಲ್ ಏನಿರುತ್ತೆ ಇಲ್ಲಿ ಆಂಗಲ್ ಇರುತ್ತೆ. ಸೊ ಡಿಫ್ರೆಂಟ್ ಆಂಗಲ್ಸ್ಗೆ ಡಿಫ್ರೆಂಟ್ ಕೆ ವ್ಯಾಲ್ಯೂಸ್ ಕೊಟ್ಟಿದ್ದಾರೆ, ರೈಟ್? ಸೊ 105 ಡಿಗ್ರಿಗೆ ನಾವು ಏನಂತ ಹೇಳ್ಬೋದು, ಯಾವ್ದು ಬರುತ್ತೆ, 0.6 ಇಸ್ ಅ ಕೆ ವ್ಯಾಲ್ಯೂ, ಗೊತ್ತಾಯ್ತಾ, 0.6 ಇಸ್ ಅ ಕೆ ವ್ಯಾಲ್ಯೂ. ನಾವು ನೆಕ್ಸ್ಟ್ ಕ್ವಶನ್, ವಿಚ್ ಟೈಪ್ ಆಫ್ ಸಾಯಿಲ್ ಹ್ಯಾಸ್ ಅ ಲೋವೆಸ್ಟ್ ಸೇಫ್ ಬೇರಿಂಗ್ ಕೆಪಾಸಿಟಿ, ರೈಟ್? ಲೋವೆಸ್ಟ್ ಸೇಫ್ ಬೇರಿಂಗ್ ಕೆಪಾಸಿಟಿ ಯಾವತ್ತೂ ಯಾವ್ದು ಇರುತ್ತೆ ಅಂತಂದ್ರೆ, ಯಾವ್ದಿರುತ್ತೆ ಯಾರ್ಯಾರಿಗೆ ಗೊತ್ತಿದೆ, ಸಾಫ್ಟ್ ಕ್ಲೇ ಅಂತ ಅನ್ಬೋದು, ಸಾಫ್ಟ್ ಕ್ಲೇ, ರೈಟ್? ನೆಕ್ಸ್ಟ್, ಮ್ಯಾಕ್ಸಿಮಮ್ ಡಿಸ್ಟಾರ್ಷನ್ ಎನರ್ಜಿ ಥಿಯರಿ ವಾಸ್ ಪಾಸ್ಟುಲೇಟೆಡ್ ಬೈ ವ್ಯಾನ್ ಮಿಸಾಸು, ರೈಟ್? ವ್ಯಾನ್ ಮಿಸಾಸು ಸೈಂಟಿಸ್ಟ್ ಹೆಸರು ಕೊಟ್ಟಿದ್ದಾರೆ ನೋಡಿ, ಯಾರ್ಯಾರು ಸೈಂಟಿಸ್ಟ್ ಹೆಸರು ನೋಡ್ಕೊಂಡಿಲ್ಲ ಅವ್ರದ್ದು ಒಂದು ಮಾರ್ಕ್ಸ್ ಹೋಯ್ತು ನೋಡಿ. ಈಗ ಚೂಸ್ ದ ಆಡ್ ಒನ್ ಅಂತ ಕೊಟ್ಟಿದ್ದಾರೆ, ಚೂಸ್ ದ ಆಡ್ ಒನ್. ಇದರಲ್ಲಿ ನೀವು ಏನ್ ಮಾಡ್ಬೇಕಂದ್ರೆ, ಇವು ನಾಲ್ಕು ಆಪ್ಷನ್ ನೋಡಿದಾಗ, ಕಾಲಮ್ ಇಸ್ ಅ ಸ್ಟ್ರಕ್ಚರ್, ಇದನ್ನು ಕಂಪ್ರೆಷನ್ ಮೆಂಬರ್ ಆಗುತ್ತೆ, ರೈಟ್? ಸ್ಟ್ರಟ್ ಇನ್ ಎ ಟ್ರಸ್, ಇದನ್ನು ಕಂಪ್ರೆಷನ್ ಮೆಂಬರ್ ಆಗುತ್ತೆ. ಸಸ್ಪೆಂಡರ್ಸ್ ಇನ್ ಕೇಬಲ್ ಅಂದ್ರೆ ಈ ತರ ಕೇಬಲ್ಸ್, ಈ ತರ ಇವು ಟವರ್ಸ್ ಇರುತ್ತೆ, ಈ ತರ ಏನು ಕೇಬಲ್ಸ್ ಇರುತ್ತೆ ನೋಡಿ, ಈ ತರ ಇದು ಕೇಬಲ್ಸ್. ಸೊ ಇವನು ಏನಾಗಿರುತ್ತೆ, ಟೆನ್ಷನ್ ಅಲ್ಲಿ ಇರುತ್ತೆ, ಇವು ಟೆನ್ಷನ್ ಅಲ್ಲಿ ಇರುತ್ತೆ. ಭೂಮಿನ ಕ್ರೆ, ಇದು ಕಂಪ್ರೆಷನ್ ಇರುತ್ತೆ. ಸೊ ಇವು ಮೂರೂ ನೋಡಿದ್ರೆ, ಇವು ಮೂರು ಕಂಪ್ರೆಷನ್ ಮೆಂಬರ್ ಇದೆ, ಇದು ಒಂದು ಟೆನ್ಷನ್ ಇದೆ. ಸೊ ಆನ್ಸರ್ ಇದು ಆಡ್ ಒನ್ ಆಗುತ್ತೆ ತಾನೆ, 32. 32 ಇಸ್ ಅ ಥರ್ಡ್ ಇಸ್ ಆನ್ಸರ್ ಫಾರ್ ದಿಸ್ ಕ್ವಶನ್. ಅರ್ಥ ಆಯ್ತಲ್ಲ ನಾನು ಹೇಳ್ತಾ ಇರೋದು, ಮೂರು ಟೆನ್ಷನ್ ಇದೆ, ಮೂರು ಕಂಪ್ರೆಷನ್ ಇದೆ, ಒಂದು ಟೆನ್ಷನ್ ಇದೆ. ನೆಕ್ಸ್ಟ್ ಕ್ವಶನ್, ಮೆಥಡ್ ಆಫ್ ಪ್ರೀ ಸ್ಟ್ರೆಸ್ಸಿಂಗ್ ಕಾಂಕ್ರೀಟ್ ಬೈ ಟೆನ್ಷನಿಂಗ್ ಟೆಂಡೋನ್ಸ್ ಅಗೇನ್ಸ್ಟ್ ಹಾರ್ಡ್ನೆಡ್ ಕಾಂಕ್ರೀಟ್ ಈಸ್ ಕಾಲ್ಡ್ ಪೋಸ್ಟ್ ಟೆನ್ಷನಿಂಗ್. ಪೋಸ್ಟ್ ಟೆನ್ಷನಿಂಗ್ ಅಂದ್ರೆ ಫಸ್ಟ್ ಮೊದಲೇ ಕಾಂಕ್ರೀಟ್ ಮಾಡೋಕ್ಕಿಂತ ಮುಂಚೆನೆ ಏನಂತಂದ್ರೆ ಟೆಂಡೋನ್ಸ್ ಎಲ್ಲ ಪ್ಲೇಸ್ ಮಾಡಿಬಿಟ್ಟು ಬಿಫೋರ್ ಲೋಡಿಂಗ್ ನ ಅದನ್ನ ಸ್ಟ್ರೆಸ್ ಮಾಡ್ತಾರೆ, ಸ್ಟ್ರೆಚ್ ಮಾಡ್ತಾರೆ, ಅದನ್ನ ಪೋಸ್ಟ್ ಟೆನ್ಷನಿಂಗ್ ಅಂತೀವಿ. ನೆಕ್ಸ್ಟ್ ಕ್ವಶನ್, ದ ಸ್ಟೋನ್ ಯೂಸ್ ಫಾರ್ ದ ಕನ್ಸ್ಟ್ರಕ್ಷನ್ ಆಫ್ ಬ್ರಿಡ್ಜ್ ಅಬೌಟ್ಮೆಂಟ್ ಈಸ್ ಕಾ ಈಸ್ ಫಾರ್ ದ ಪಿಯರ್ಸ್ ಈಸ್ ಗ್ರೆನೆಟ್. ಗ್ರೆನೆಟ್ ಯೂಸ್ ಮಾಡ್ತೀವಿ ಯಾಕಂದ್ರೆ ಅದ್ರದ್ದು ಕಂಪ್ರೆಸಿವ್ ಸ್ಟ್ರೆಂತ್ ಚೆನ್ನಾಗಿರುತ್ತೆ. ಅದಕ್ಕೆ ವಿಚ್ ಆಫ್ ದಿ ಫಾಲೋವಿಂಗ್ ಈಸ್ ಅ ಫಾಲ್ಸ್, ಫಾಲ್ಸ್ ಯಾವ್ದಿದೆ ಅಂತ ಕೇಳ್ತಾ ಇರೋದು ನೋಡಿ. ಇಲ್ಲಿ ಕೌಂಟರ್ ಬಗ್ಗೆ ಕೇಳಿದ್ದಾರೆ. ಇವಾಗ
ಕೌಂಟರ್ ಬಗ್ಗೆ ನಿಮಗೆ ಗೊತ್ತಿದೆ, ಟೂ ಕೌಂಟರ್ ಲೈನ್ಸ್ ಆರ್ ಡಿಫ್ರೆಂಟ್ ಎಲಿವೇಶನ್, ಕೆನಾಟ್ ಕ್ರಾಸ್ ಈಚ್ ಅದರ್ ಗೊತ್ತಿದೆ, ಸೆಕೆಂಡು ಕರೆಕ್ಟ್ ಆಗಿದೆ. ಸೊ ಇದು ಥರ್ಡ್ ಒನ್ ರಾಂಗ್ ಆಗಿದೆ. ಕೌಂಟರ್ ಲೈನ್ಸ್ ಆಫ್ ಸೇಮ್ ಎಲಿವೇಶನ್ ಕ್ಯಾನ್ ಯೂನಿಟ್ ಅಂಡ್ ಕಂಟಿನ್ಯೂ ಆಸ್ ಎ ಒನ್ ಲೈನ್. ಇದು ಈ ತರ ಯಾವತ್ತು ಆಗೋದಿಲ್ಲ. ಗೊತ್ತಾಯ್ತಾ? ಕೌಂಟರ್ ಬಗ್ಗೆ ಕ್ಯಾರೆಕ್ಟರಿಸ್ಟಿಕ್ಸ್ ಗೊತ್ತಿದ್ರೆ ಈ ಕ್ವಶನ್ ಆರಂಭ ಮಾಡಬಹುದು. ನೆಕ್ಸ್ಟ್, ವಿಚ್ ಆಫ್ ದಿ ಫಾಲೋವಿಂಗ್ ಈಸ್ ನಾಟ್ ಟ್ರೂ? ವಿಚ್ ಆಫ್ ದಿ ಫಾಲೋವಿಂಗ್ ಈಸ್ ನಾಟ್ ಟ್ರೂ ಅಂತ ಕೇಳ್ತಾ ಇದ್ದಾರೆ. ಯಾವ್ದ್ರ ಬಗ್ಗೆ ಇದೆ? ಪ್ಲಿಂತ್ ಏರಿಯಾ ಬಗ್ಗೆ ಇದೆ. ಟಾಪಿಕ್ ಯಾವ್ದಿದೆ? ಪ್ಲಿಂತ್ ಏರಿಯಾ. ನೋಡಿ ಈಗ ಕ್ವಶನ್ ಅಲ್ಲಿ ಏನಿದೆ, ಪ್ಲಿಂತ್ ಏರಿಯಾ ಎಸ್ಟಿಮೇಟ್ ಆಫ್ ದಿ ಬಿಲ್ಡಿಂಗ್ ಈಸ್ ಕ್ಯಾಲ್ಕುಲೇಟೆಡ್ ಅಟ್ ದ ಫ್ಲೋರ್ ಲೆವೆಲ್. ಇದು ಕರೆಕ್ಟ್ ಆಗಿದೆ. ಕೋರ್ಟ್ಯಾರ್ಡ್ ಅಂಡ್ ಅದರ್ ಓಪನ್ ಏರಿಯಾ ಆರ್ ನಾಟ್ ಇನ್ಕ್ಲೂಡೆಡ್ ಇನ್ ದ ಪ್ಲಿಂತ್ ಏರಿಯಾ. ಇದು ಕರೆಕ್ಟ್ ಆಗಿದೆ. ಪ್ಲಿಂತ್ ಏರಿಯಾ ಎಸ್ಟಿಮೇಟ್ ಈಸ್ ಪ್ರಿಪೇರ್ಡ್ ಫಾರ್ ಈಚ್ ಸ್ಟೋರಿ ಸಪರೇಟ್ಲಿ. ಇದನ್ನು ಕರೆಕ್ಟ್ ಆಗಿದೆ. ಅಂದ್ರೆ ಇವು ಮೂರು ಕರೆಕ್ಟ್ ಆಗಿದೆ. ಇದನ್ನ ಫಾಲೋ ಮಾಡ್ತೀವಿ ನಾವು ಪ್ಲಿಂತ್ ಏರಿಯಾ ಕ್ಯಾಲ್ಕುಲೇಟ್ ಮಾಡುವಾಗ. ಸೊ ದ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಯಾವುದು? ನನ್ ಆಫ್ ದಿ ಅಬೋ ಇಸ್ ಆನ್ಸರ್. ಗೊತ್ತಾಯ್ತಾ? ಫೋರ್ತ್, ಮತ್ತೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ಎಲ್ಲ ಟಿಕ್ ಮಾಡಿದ್ದೇನೆ ಅಂತ. ಫೋರ್ತ್ ಇಸ್ ಆನ್ಸರ್ ಫಾರ್ ದಿಸ್ ಕ್ವಶನ್. ನೆಕ್ಸ್ಟ್ ಕ್ವಶನ್ ನೋಡೋಣ. ಕ್ವಶನ್ ನಂಬರ್ 37. ಟನಲ್ಸ್ ಪ್ರೊವೈಡೆಡ್ ಇನ್ ನ್ಯಾರೋ ವ್ಯಾಲೀಸ್ ಇನ್ ದ ಫಾರ್ಮ್ ಆಫ್ ಲೂಪ್ಸ್ ಇನ್ ದ ಇಂಟೀರಿಯರ್ ಆಫ್ ಮೌಂಟೇನ್ ಟು ಇನ್ಕ್ರೀಸ್ ದ ಲೆಂತ್ ಆಫ್ ಟನಲ್ ಅಂಡ್ ಅವಾಯ್ಡ್ ದ ಸ್ಟೀಪ್ ಸ್ಲೋಪ್ಸ್ ಆರ್ ಕಾಲ್ಡ್. ಇದು ಯಾವ್ದಾಗುತ್ತೆ ಆನ್ಸರ್ ಅಂತಂದ್ರೆ, ಇದ್ರದ್ದು ಸ್ಪೈರಲ್ ಟನಲ್ಸ್ ಆಗುತ್ತೆ. ರೈಟ್, ಸ್ಪೈರಲ್ ಟನಲ್ಸ್ ಅಂದ್ರೆ ಮಧ್ಯ ಈ ತರ ಏನಂತಂದ್ರೆ ಟನಲ್ಸ್ ಅಲ್ಲಿ ಇದೇನ್ ಮಧ್ಯ ಸಪೋರ್ಟ್ ಅಲ್ಲಿ ಮಾಡ್ತಾರೆ, ಗೊತ್ತಾಯ್ತಾ? ಅದನ್ನ ನಾವು ಸ್ಪೈರಲ್ ಟನಲ್ಸ್ ಅಂತ ಅಂತೀವಿ. ಮೂಮೆಂಟ್ ಏರಿಯಾ ಮೆಥಡ್ ಟು ಫೈಂಡ್ ದ ಡಿಫ್ಲೆಕ್ಷನ್ ಇನ್ ದ ಬೀಮ್ ಇಸ್ ಬೇಸ್ ಆನ್ ದ ಮೊಹರ್ಸ್ ಥೇರಮ್. ಮೊಹರ್ಸ್ ಥೇರಮ್, ಗೊತ್ತಾಯ್ತಾ? ಮೊಹರ್ಸ್ ಥೇರಮ್ ಅಂತ ಅಂತೀವಿ ಇದಕ್ಕೆ. 38. ಕ್ಯಾಲಿಫೋರ್ನಿಯಾ ಬೇರಿಂಗ್ ರೇಷಿಯೋ ಟೆಸ್ಟ್ ಈಸ್ ಟು ಇವಾಲ್ವೇಟ್ ದ ಸ್ಟ್ರೆಂತ್ ಆಫ್ ದ ಯಾವುದು? ಯಾವುದಕ್ಕೆ? ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಕ್ಯಾಲಿಫೋರ್ನಿಯಾ ಬೇರಿಂಗ್ ರೇಷಿಯೋ, ಸಿಬಿಆರ್. ಸಿಬಿಆರ್ ಟೆಸ್ಟ್ ಯಾವ್ದಕ್ಕೆ ಮಾಡ್ತಾರೆ? ಸಿಬಿಆರ್ ಟೆಸ್ಟ್ ಯಾವ್ದಕ್ಕೆ ಮಾಡ್ತೀವಿ ನಾವು? ಓಕೆ, ಸೊ ಕ್ಯಾಲಿಫೋರ್ನಿಯಾ ಬೇರಿಂಗ್ ರೇಷಿಯೋ ಯಾವ್ದಕ್ಕೆ ಮಾಡ್ತೀವಿ? ಸಾಯಿಲ್ ಸಬ್ಗ್ರೇಡ್ಗೆ ಮಾಡ್ತಾರೆ. ಗೊತ್ತಾಯ್ತಾ? ನೆಕ್ಸ್ಟ್ ಕ್ವಶನ್, ಸಾರಿ. ದ ಇನ್ಸ್ಟ್ರೂಮೆಂಟಲ್ ಮೆಥಡ್ ಕಾಮನ್ಲಿ ಯೂಸ್ ಫಾರ್ ಸೆಟ್ಟಿಂಗ್ ಔಟ್ ಆಫ್ ಸರ್ಕ್ಯುಲರ್ ಕರ್ವ್ ಈಸ್ ರ್ಯಾಂಕಿಂಗ್ ಮೆಥಡ್ ಆಫ್ ಟ್ಯಾಂಜೆನ್ಷಿಯಲ್ ಆಂಗಲ್. ರೈಟ್, ಸೊ ರ್ಯಾಂಕಿಂಗ್ ಮೆಥಡ್ ನ ನಾವು ಯೂಸ್ ಮಾಡ್ತೀವಿ. ರ್ಯಾಂಕಿಂಗ್ ಮೆಥಡ್ ನ ನಾವು ಯೂಸ್ ಮಾಡ್ತೀವಿ ಯಾವುದಕ್ಕೆ? ಸೆಟ್ಟಿಂಗ್ ಔಟ್ ಆಫ್ ಸರ್ಕ್ಯುಲರ್ ಕರ್ವ್ ಯೂಸಿಂಗ್ ದ ಇನ್ಸ್ಟ್ರೂಮೆಂಟ್. ನೆಕ್ಸ್ಟ್ ಕ್ವಶನ್, ಟ್ರೂ ಬೇರಿಂಗ್ ಆಫ್ ಎ ಲೈನ್ ಇಸ್ 12 degrees. ಆಯ್ತಾ? ಅಂಡ್ ದ ಮ್ಯಾಗ್ನೆಟಿಕ್ ಡಿಕ್ಲೇಷನ್ ಇಸ್ 4 degrees ವೆಸ್ಟ್. ಇಟ್ಸ್ ಮ್ಯಾಗ್ನೆಟಿಕ್ ಬೇರಿಂಗ್ ಇಸ್, ನೋಡಿ, ಟ್ರೂ ಬೇರಿಂಗ್ ಈಸ್ ಹೌ ಮಚ್? 12 degrees. ರೈಟ್, ಅಂಡ್ ಮ್ಯಾಗ್ನೆಟಿಕ್ ಡಿಕ್ಲಿನೇಷನ್ ಈಸ್ ಹೌ ಮಚ್? 4 degrees ವೆಸ್ಟ್. ಓಕೆ, ನಾವು ನಾವು ಏನಂತ ಬರಿಬಹುದು? ಟ್ರೂ ಬೇರಿಂಗ್ ಈಕ್ವಲ್ಸ್ ಟು ಮ್ಯಾಗ್ನೆಟಿಕ್ ಬೇರಿಂಗ್ ಅಂತ ಇಟ್ಕೋಬಹುದು. ಸೊ ಮ್ಯಾಗ್ನೆಟಿಕ್ ಬೇರಿಂಗ್ ಈಕ್ವಲ್ಸ್ ಟು ಟ್ರೂ ಬೇರಿಂಗ್ ಪ್ಲಸ್ ಡಿಕ್ಲಿನೇಷನ್. ಗೊತ್ತಾಯ್ತಾ? ಸೊ ಇದನ್ನ ಯಾವ ತರ ಬರಿಬಹುದು ನಾವು? 12 degrees ಪ್ಲಸ್ 4 degrees ಈಕ್ವಲ್ಸ್ ಟು 16 degrees ಇಸ್ ಆನ್ಸರ್ ಫಾರ್ ದಿಸ್ ಕ್ವಶನ್. ರೈಟ್, ಗೊತ್ತಾಯ್ತಲ್ಲ, ಸಿಂಪಲ್ ಆಗಿದೆ. ನೆಕ್ಸ್ಟ್, ದ ಇಂಡಿಯನ್ ಸ್ಟ್ಯಾಂಡರ್ಡ್ ರೆಫರ್ಡ್ ಫಾರ್ ದ ಮಿಕ್ಸ್ ಡಿಸೈನ್ ಇಸ್ 1062. IS-456 ಡಿಸೈನ್ ಯೂಸ್ ಮಾಡ್ತೀವಿ. 800 ಸ್ಟೀಲ್ ಇದೆ. 875 ಅರ್ಥಕ್ವೇಕ್ ಡಿಸೈನ್ಸ್ ಗೆ ಯೂಸ್ ಮಾಡ್ತೀವಿ. ನೆಕ್ಸ್ಟ್, ಹೈ ಅರ್ಲಿ ಸ್ಟ್ರೆಂತ್ ಆಫ್ ಸಿಮೆಂಟ್ ಇಸ್ ಆಬ್ಟೇನ್ಡ್ ಆಸ್ ಅ ರಿಸಲ್ಟ್ ಆಫ್. ಹೈ ಅರ್ಲಿ ಸ್ಟ್ರೆಂತ್ ಆಫ್ ಸಿಮೆಂಟ್ ಇಸ್ ಆಬ್ಟೇನ್ಡ್ ಆಸ್ ಅ ರಿಸಲ್ಟ್ ಆಫ್ ವಾಟ್? ಯಾವ್ದು ಬರುತ್ತೆ? ಸಿಂಪಲ್ ಆಗಿ ಫೈನ್ ಗ್ರೈಂಡಿಂಗ್. ಯಾಕೆ ಗೊತ್ತಾ? ಲೈಮ್ ನ ಇನ್ಕ್ರೀಸ್ ಮಾಡಿದ್ರೆ ಯಾವತ್ತೂ ಹೈ ಸ್ಟ್ರೆಂತ್ ಆಗೋದಿಲ್ಲ, ಯಾಕೆಂದ್ರೆ ಅಲ್ಲಿ ಶ್ರಿಂಕೇಜ್ ಜಾಸ್ತಿ ಆಗ್ಬಿಡುತ್ತೆ. ಡಿಕ್ರೀಸಿಂಗ್ ದ ಲೈಮ್ ಕಂಟೆಂಟ್ ಮಾಡಿದ್ರು ಆಗೋದಿಲ್ಲ. ಇವು ಇದಕ್ಕೆ ಸಂಬಂಧ ಇಲ್ಲ, ಆಯ್ತಾ, ಕ್ವಾಂಟಿಟಿ ಆಫ್ ಜಿಪ್ಸಮ್, ಯಾವುದಕ್ಕೆ? ಸ್ಟ್ರೆಂತ್ಗೆ. ಫೈನ್ ಗ್ರೈಂಡಿಂಗ್ ಇರಬೇಕು, ಹೈ ಟೆಂಪರೇಚರ್ ಅಲ್ಲಿ ಇದನ್ನ ಏನಂತಂದ್ರೆ ಬರ್ನ್ ಮಾಡಬೇಕು. ಇವೆರಡು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಸ್ಕಿಡ್ ರೆಸಿಸ್ಟೆನ್ಸ್ ಆರ್ ಮ್ಯಾಕ್ಸಿಮಮ್ ಫ್ರಿಕ್ಷನ್ ಆಫರ್ಡ್ ಬೈ ಎ ಪೇಮೆಂಟ್ ಸರ್ಫೇಸ್ ಡಿಪೆಂಡ್ಸ್ ಅಪಾನ್ ದ ಆಲ್ ಆಫ್ ದೀಸ್. ಯಾಕೆಂದ್ರೆ ಸ್ಪೀಡ್ ಆಫ್ ದಿ ವೆಹಿಕಲ್ ಯಾವ ತರ ಇದೆ ಅದ್ರ ಮೇಲೂ ಡಿಪೆಂಡ್ ಇರುತ್ತೆ. ಪೇಮೆಂಟ್ ಕಂಡೀಷನ್ ಏನಿದೆ ಅಂದ್ರೆ ಸರ್ಫೇಸ್ ಕಂಡೀಷನ್, ಲೋಡ್ ಮತ್ತೆ ಟೈರ್ ಪ್ರೆಷರ್. ಆಯ್ತಾ, ಲೋಡ್ ಯಾವ ತರ ಇದೆ ಮತ್ತೆ ಟೈರ್ ಯಾವ ತರ ಇದೆ ಅದನ್ನು ಇಂಪಾರ್ಟೆಂಟ್ ಇರುತ್ತೆ. ನೆಕ್ಸ್ಟ್ ಕ್ವಶನ್, ವೆನ್ 1% ಆಫ್ ದಿ ಟಿನ್ ಇಸ್ ಆಡೆಡ್ ಟು ಮುಂತಾಜ್ ಮೆಟಲ್ ಇಟ್ ಈಸ್ ಕಾಲ್ಡ್ ಆಸ್ ನಾವಲ್ ಬ್ರಾಸ್. ನಾವಲ್ ಬ್ರಾಸ್ ಅಂತ ಅಂತೀವಿ ಅದಕ್ಕೆ. ಗೊತ್ತಾಯ್ತಾ? ಅದನ್ನ ನಾವು ನಾವಲ್ ಬ್ರಾಸ್ ಅಂತ ಅಂತೀವಿ. ನೆಕ್ಸ್ಟ್ ಕ್ವಶನ್, ಯುರ್ಲರ್ಸ್ ಇಕ್ವೇಶನ್ ಫಾರ್ ಎ ಕಾಲಮ್ ವಿತ್ ಒನ್ ಎಂಡ್ ಫಿಕ್ಸ್ ಅಂಡ್ ಅದರ್ ಎಂಡ್ ಪಿನ್. ರೈಟ್, ಯಾವುದು? ಕ್ವಶನ್ ನಂಬರ್ ಎಷ್ಟಿದೆ ಇದು? 46. ಸೊ ಇದರ ಆನ್ಸರ್ ಏನಾಗುತ್ತೆ? 2π² EI/L² 2π² EI/L² ಇದು ಆನ್ಸರ್ ಫಾರ್ ಇರ್ಲಸ್ ಇಕ್ವೇಶನ್ ಫಾರ್ ಕಾಲಮ್ ವಿತ್ ಒನ್ ಎಂಡ್ ಫಿಕ್ಸ್ ಅದರ್ ಎಂಡ್ ಇಸ್ ಪಿನ್.
ನೋಡಿ ನಾನು ಸ್ವಲ್ಪ ಫಾಸ್ಟ್ ಆಗಿ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಬೇಗ ಬೇಗ ಆಗ್ಬೇಕು ತಾನೆ ಎಲ್ಲರೂ, ಮತ್ತೆ ನಿದ್ದೆ ಮಾಡ್ಬಿಡ್ತೀರ ನೀವೆಲ್ಲರೂ, ಗೊತ್ತಾಯ್ತಲ್ಲ. ಅಷ್ಟೊಂದು ನಿಮಗೆ ಪೇಷನ್ಸ್ ಇರೋದಿಲ್ಲ, ಫಾಸ್ಟ್ ಆಗಿ ಮಾಡ್ತೀನಿ, ತೊಂದರೆ ಏನಿಲ್ಲ. ನೆಕ್ಸ್ಟ್ ಕ್ವಶನ್, ದ ಕರೆಕ್ಟ್ ರಿಲೇಷನ್ ಟು ಕ್ಯಾಲ್ಕುಲೇಟ್ ದ ಎಕ್ಸ್ಪೆಕ್ಟೆಡ್ ಕಂಪ್ಲೀಷನ್ ಟೈಮ್ ಆಫ್ ಟಿ ನಾಟ್ ಟಿಪಿ ಅಂಡ್ ಟಿಎಂ ಆರ್ ದ ಆಪ್ಟಿಮಿಸ್ಟಿಕ್ ಪೆಸಿಮಿಸ್ಟಿಕ್ ಅಂಡ್ ಮೋಸ್ಟ್ ಲೈಕ್ಲಿ ಟೈಮ್ ಈಸ್ ರೈಟ್, ದಟ್ ಈಸ್ ದ ಟಿ ನಾಟ್ ಪ್ಲಸ್, ಇಲ್ಲಿ ಬರ್ತೀನಿ ನೋಡಿ, ಟಿ ನಾಟ್ ಪ್ಲಸ್ ಫೋರ್ ಟೈಮ್ಸ್ ಆಫ್ ಟಿ ಎಂ ಪ್ಲಸ್ ಟಿ ಪಿ ಡಿವೈಡೆಡ್ ಬೈ ಸಿಕ್ಸ್, ಗೊತ್ತಾಯ್ತಾ, ಇದು ಇದ್ರದ್ದು ಆನ್ಸರ್ ಇದೆ. ನೆಕ್ಸ್ಟ್, ಇನ್ ಎ ಬೀಮ್ ವೇರ್ ಶಿಯರ್ ಫೋರ್ಸ್ ಚೇಂಜಸ್ ಸೈನ್ ದ ಬೆಂಡಿಂಗ್ ಮೂಮೆಂಟ್ ವಿಲ್ ಬಿ, ಸಿಂಪಲ್ ಕ್ವಶನ್ ಮ್ಯಾಕ್ಸಿಮಮ್. ಕ್ರಿಟಿಕಲ್ ಪಾತ್ ಈಸ್ ಆಲ್ವೇಸ್ ಲಾಂಗೆಸ್ಟ್, ಲಾಂಗೆಸ್ಟ್ ಇರುತ್ತೆ. ರೇಷಿಯೋ ಆಫ್ ವಾಲ್ಯೂಮ್ ಆಫ್ ವಾಟರ್ ಟು ದ ಟೋಟಲ್ ವಾಲ್ಯೂಮ್ ಆಫ್ ಸಾಯಿಲ್ ಈಸ್ ಕಾಲ್ಡ್ ಆಸ್ ಪೋರಸಿಟಿ. ಎ ವೆಲ್ ಸೀಸನ್ ಟಿಂಬರ್ ಮೇ ಕಂಟೈನ್ ಮಾಯಿಶ್ಚರ್ ಅಪ್ ಟು ಹೌ ಮಚ್, ಎಷ್ಟಿರುತ್ತೆ, ಎಷ್ಟಿರುತ್ತೆ, 10-12%. ದ ಜನರಲ್ ವಾಟರ್ ಪ್ರೂಫಿಂಗ್ ಏಜೆಂಟ್ ಯೂಸ್ ಫಾರ್ ದ ಸರ್ಫೇಸ್ ಟ್ರೀಟ್ಮೆಂಟ್ ಈಸ್, ಯಾವ್ದಿದೆ ಸರ್ಫೇಸ್ ಟ್ರೀಟ್ಮೆಂಟ್ಗೆ ನೋಡಿ, ಇದ್ರ ಮೇಲೆ ಸ್ವಲ್ಪ ನನಗೂ ಡೌಟ್ ಇದೆ, ಇದು ಯಾವ್ದು ಬರುತ್ತೆ ಅಂತ. ಮೋಸ್ಟ್ಲಿ ಥರ್ಡ್ ಬರ್ಬೋದು, ಆಯ್ತಾ, ಯಾಕಂದ್ರೆ ಸೋಡಿಯಂ ಸಲ್ಫೇಟ್ ಅಲ್ಮೋನಿಯಂ ಸಲ್ಫೇಟ್ ಅಂತ ನನಗಂತೂ ಡೌಟ್ ಇದೆ. ಸೊ ಇದು ಕ್ವಶನ್ ಅಂತ ನನಗೂ ಸ್ವಲ್ಪ ಡೌಟ್ ಇದೆ. 52 ಕ್ವಶನ್ ವೇಟ್ ಮಾಡೋಣ, ಇದ್ರ ಆನ್ಸರ್ ಏನ್ ಬರುತ್ತೆ ನೋಡೋಣ. ಕೆಪಿಎಸ್ ಇಂದ ಕ್ರಿಯೇಟಿಂಗ್ ಎ ಸ್ಮೂತ್ ಸರ್ಫೇಸ್ ಆನ್ ಎ ಪ್ಲಾಸ್ಟರ್ಡ್ ಸರ್ಫೇಸ್ ಈಸ್ ದ ಮೇನ್ ಆಬ್ಜೆಕ್ಟ್ ಆಫ್, ನೋಡಿ, ಸ್ಮೂತ್ ಸರ್ಫೇಸ್ ಆನ್ ಎ ಪ್ಲಾಸ್ಟರ್ಡ್ ಸರ್ಫೇಸ್ ಈಸ್ ದ ಮೇನ್ ಆಬ್ಜೆಕ್ಟ್ ಆಫ್ ಪೇಂಟ್ ಅಂತ ಅನ್ಬೋದು. ನೋಡಿ, ಇದರಲ್ಲಿ ಪೇಂಟು ಆಗ್ಬೋದು, ವಾರ್ನಿಶು ಆಗ್ಬೋದು, ಡಿಸ್ಟೆಂಪರ್ನು ಆಗ್ಬೋದು. ಯಾಕೇಳಿ, ಯಾಕಂದ್ರೆ ಕ್ರಿಯೇಟಿಂಗ್ ಎ ಸ್ಮೂತ್ ಸರ್ಫೇಸ್ ಆನ್ ಎ ಪ್ಲಾಸ್ಟರ್ಡ್ ಸರ್ಫೇಸ್, ಪೇಂಟು ಮಾಡ್ಬೋದು, ವಾರ್ನಿಶು ಮಾಡ್ಬೋದು, ಡಿಸ್ಟೆಂಪರು ಮಾಡ್ಬೋದು, ಪುಟ್ಟಿನು ಮಾಡ್ಬೋದು. ಒಂಥರ ಇದನ್ನು ಕ್ವಶನ್ ಒಂಥರ ಹೆಂಗಂದ್ರೆ ಇದ್ರ ಆನ್ಸರ್ ಏನ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಪೇಂಟ್ ಈಸ್ ಆನ್ಸರ್ ಅಕಾರ್ಡಿಂಗ್ ಟು ಮೈ ವ್ಯೂ. ನೆಕ್ಸ್ಟ್ ಕ್ವಶನ್, ಬೈ ವಿಚ್ ಆಫ್ ದಿ ಫಾಲೋವಿಂಗ್ ದ ಡಿಫರೆನ್ಸ್ ಇನ್ ಎಲಿವೇಶನ್ ಬಿಟ್ವೀನ್ ಟೂ ಪಾಯಿಂಟ್ಸ್ ಕ್ಯಾನ್ ಬಿ ಕ್ಯಾಲ್ಕುಲೇಟೆಡ್ ಬೈ ಟೇಕಿಂಗ್ ಎ ಡಿಫರೆನ್ಸ್ ಬಿಟ್ವೀನ್ ಟೂ ರೀಡಿಂಗ್ಸ್ ಅಂಡ್ ನೋ ಕರೆಕ್ಷನ್ ಫಾರ್ ದ ಇನ್ಕ್ಲಿನೇಷನ್ ಆಫ್ ದಿ ಲೈನ್ ಆಫ್ ಸೈಟ್ ಈಸ್ ನೆಸೆಸರಿ. ಅದನ್ನ ನಾವು ಏನಂತೀವಿ, ಸಿಂಪಲ್ ಏನಂತೀವಿ, ಲೆವೆಲಿಂಗ್ ಅಂತೀವಿ. ದ ಥಿಯರಿ ಇಸ್ ಕಾಮನ್ಲಿ ಯೂಸ್ ಫಾರ್ ದ ಡಿಸೈನ್ ಆಫ್ ರಿಟೇನಿಂಗ್ ವಾಲ್ಸ್ ಈಸ್ ರ್ಯಾಂಕಿನ್ಸ್ ಥಿಯರಿ, ರೈಟ್. ಸೊ ರ್ಯಾಂಕಿನ್ಸ್ ಥಿಯರಿನ ನಾವು ಯೂಸ್ ಮಾಡ್ತೀವಿ, ಇದು ರ್ಯಾಂಕಿನ್ಸ್ ಥಿಯರಿ ಯೂಸ್ ಮಾಡ್ತೀವಿ ರಿಟೇನಿಂಗ್ ವಾಲ್ ನ ಡಿಸೈನ್ ಮಾಡೋಕೆ. ದ ಲೆಂತ್ ಆಫ್ ಸಮಿಟ್ ಕರ್ವ್ ಫಾರ್ ಎಸ್ ಎಸ್ ಡಿ, ರೈಟ್, ಫಾರ್ ದ ಲೆಂತ್ ಆಫ್ ದಿ ಕರ್ವ್ ಈಸ್ ಗ್ರೇಟರ್ ದೆನ್ ದ ಸೈಡ್ ಡಿಸ್ಟೆನ್ಸ್, ಏನಾಗುತ್ತೆ ಇದು. ಸೊ ಇದು ಈ ಫಾರ್ಮುಲಾ ಆಗುತ್ತೆ, ಎನ್ ಎಸ್ ಸ್ಕ್ವೇರ್ ಡಿವೈಡ್ ಬೈ ರೂಟ್ ಆಫ್ ಟೂ ಎಚ್ ಪ್ಲಸ್ ಟೂ ಟೈಮ್ಸ್ ಆಫ್ ಟೂ ಎಚ್ ಬೈ ಹೋಲ್ ಸ್ಕ್ವೇರ್, ರೈಟ್, ಗೊತ್ತಾಯ್ತಾ. ನೆಕ್ಸ್ಟ್, ಫಾರ್ ದ ಫಸ್ಟ್ ಕ್ಲಾಸ್ ಬ್ರಿಕ್ ವರ್ಕ್ ದ ಥಿಕ್ನೆಸ್ ಆಫ್ ದಿ ಜಾಯಿಂಟ್ ಶಲ್ ನಾಟ್ ಬಿ ಲೆಸ್ ದೆನ್, ಫಸ್ಟ್ ಕ್ಲಾಸ್ ಬ್ರಿಕ್ ವರ್ಗೆ ಥಿಕ್ನೆಸ್ ಆಫ್ ದಿ ಜಾಯಿಂಟ್ ಎಷ್ಟಿರಬಾರ್ದು, 6 mm ಕಿಂತ ಕಮ್ಮಿ ಇರಬಾರ್ದು, ಗೊತ್ತಾಯ್ತಾ, 6 mm ಕಿಂತ ಕಮ್ಮಿ ಇರಕೂಡ್ದು, ಅಷ್ಟೇ ಇರಬೇಕು. ನೆಕ್ಸ್ಟ್ ಕ್ವಶನ್, ದ ಮೋಸ್ಟ್ ಕನ್ವಿನಿಯಂಟ್ ಅಂಡ್ ಅಕ್ಯುರೇಟ್ ಆಂಗ್ಯುಲರ್ ಮೆಥಡ್ ಫಾರ್ ಸೆಟ್ಟಿಂಗ್ ಔಟ್ ಆಫ್ ಕರ್ವ್ ವೆನ್ ದ ಗ್ರೌಂಡ್ ಈಸ್ ಅಂಡುಲೇಟಿಂಗ್ ರಫ್ ಅಂಡ್ ನಾಟ್ ಸೂಟಬಲ್ ಫಾರ್ ಲೀನಿಯರ್ ಮೆಜರ್ಮೆಂಟ್ ಯು ಹ್ಯಾವ್ ಟು ಯೂಸ್ ದ ಟೂ ಥೆಡೋಲೈಟ್ ಮೆಥಡ್. ನೋಡಿ, ಇಲ್ಲಿ ಟ್ಯಾಕೋಮೆಟ್ರಿನೂ ಅಪ್ರೋಪ್ರಿಯೇಟ್ ಆನ್ಸರ್ ಆಗುತ್ತೆ, ಬಟ್ ಟೂ ಥೆಡೋಲೈಟ್ ಮೆಥಡ್ ಅದಕ್ಕಿಂತ ಅಕ್ಯುರೇಟ್ ಆಗಿ ಬರುತ್ತೆ, ಅದಕ್ಕೆ ನಾವು ಟೂ ಥೆಡೋಲೈಟ್ ಮೆಥಡ್ ನ ಸೆಲೆಕ್ಟ್ ಮಾಡ್ತೀನಿ. ದ ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ QMS ರಿಲೆವೆಂಟ್ ಫಾರ್ ದ ಕನ್ಸ್ಟ್ರಕ್ಷನ್ ಆಫ್ ಆರ್ಗನೈಸೇಷನ್ ISO 9000, ರೈಟ್. ಇದನ್ನ ಈ ತರ ನೋಡಿದ್ರೆ ನಾವು ಸರ್ಟಿಫಿಕೇಟ್ಸ್ ಇರುತ್ತೆ ನೋಡಿ, ISO 9000 2015 ಅಂತ ಈ ತರ ಆರ್ಗನೈಸೇಷನ್ ಇರುತ್ತಲ್ಲ, ಅದು ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ಗೋಸ್ಕರ ಕೊಡ್ತಾರೆ, ರೈಟ್. ಐಡೆಂಟಿಫೈ ಎ ಸ್ಟಾಟಿಕಲಿ ಇನ್ಡಿಟರ್ಮಿನೆಂಟ್ ಬೀಮ್ ಅಮಾಂಗ್ ದ ಫಾಲೋವಿಂಗ್. ಸ್ಟಾಟಿಕಲಿ ಇನ್ಡಿಟರ್ಮಿನೆಂಟ್ ಬಗ್ಗೆ ಕೇಳ್ತಾ ಇದ್ದಾರೆ, ಸ್ಟಾಟಿಕಲಿ ಇನ್ಡಿಟರ್ಮಿನೆಂಟ್. ಫಿಕ್ಸ್ಡ್ ಬೀಮ್ ಯಾವತ್ತೂ ಏನಿರುತ್ತೆ, ಸ್ಟಾಟಿಕಲಿ ಇನ್ಡಿಟರ್ಮಿನೆಂಟ್ ಇರುತ್ತೆ. ನೀವು ಇವು ನಾಲ್ಕು ಆಪ್ಷನ್ ನ ಇಟ್ಟು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ಗೊತ್ತಾಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್, ದ ಡೈಮೆನ್ಷನಲ್ ಯೂನಿಟ್ಸ್ ಫಾರ್ ದ ಡಿಪಿಸಿ ಇನ್ ಎಸ್ಟಿಮೇಷನ್ ಈಸ್ ಮೀಟರ್ ಸ್ಕ್ವೇರ್. ಹಾರಿಜೆಂಟಲ್ ಡಿಸ್ಟೆನ್ಸ್ ಅಪ್ಟೈನ್ಡ್ ಬೈ ದ ಟ್ಯಾಕೋಮೆಟ್ರಿಕ್ ಅಬ್ಸರ್ವೇಷನ್ಸ್ ಡೂ ನಾಟ್ ರಿಕ್ವೈರ್ ಸ್ಲೋಪ್ ಅಂಡ್ ಪುಲ್ ಕರೆಕ್ಷನ್, ರೈಟ್, ಇದು ಬೇಕಾಗಲ್ಲ. ನೆಕ್ಸ್ಟ್, ಕಾಸ್ಟ್ ಬೆನಿಫಿಟ್ ಅನಾಲಿಸಿಸ್ ಈಸ್ ಅ ಟೂಲ್ ಯೂಸ್ ಫಾರ್, ಆಯ್ತಾ. ಇದರಲ್ಲಿ ಸ್ವಲ್ಪ ನನಗೆ ಡೌಟ್ ಇದೆ, ನನ್ನ ಅನಿಸೋ ಪ್ರಕಾರ ಕಾಸ್ಟ್ ಕಂಟ್ರೋಲ್ ಬರುತ್ತೆ, ಬಟ್ ಮ್ಯಾನೇಜ್ಮೆಂಟ್ ಅಂಡ್ ಕಾಸ್ಟ್ ಕಂಟ್ರೋಲ್ ಇವೆರಡರಲ್ಲಿ ಒಂದು ಯಾವುದೋ ಬರುತ್ತೆ, ಯಾಕಂದ್ರೆ ಸ್ವಲ್ಪ ನನಗೂ ಇದರಲ್ಲಿ ಡೌಟ್ ಇದೆ, ರೈಟ್. ಈ ಎರಡರಲ್ಲಿ ಒಂದು ಆನ್ಸರ್ ಬರುತ್ತೆ, ಇದನ್ನ ಸ್ವಲ್ಪ ಡೌಟ್ ಅಲ್ಲಿ ಇಟ್ಕೊಂಡ್ಬಿಡಿ ಈ ಕ್ವಶನ್. ನೆಕ್ಸ್ಟ್, ಇನ್ ವರ್ಟಿಕಲ್ ಅಲೈನ್ಮೆಂಟ್ ಆಫ್ ಹೈವೇಸ್ ದ ಗ್ರೇಡಿಯಂಟ್ಸ್ ನಾರ್ಮಲಿ ಅಡಾಪ್ಟೆಡ್ ಇನ್ ಡಿಸೈನ್ಸ್ ಆರ್ ನೋನ್ ಆಸ್ ರೂಲಿಂಗ್ ಗ್ರೇಡಿಯಂಟ್. ನೆಕ್ಸ್ಟ್, ವಿಚ್ ಟೈಪ್ ಆಫ್ ಸಾಯಿಲ್ ಎಕ್ಸಿಬಿಟ್ ಸ್ವೆಲ್ಲಿಂಗ್ ಅಂಡ್ ಶ್ರಿಂಕೇಜ್,
ಆಯ್ತಾ. ಸ್ವೆಲ್ಲಿಂಗ್ ಮತ್ತೆ ಶ್ರಿಂಕೇಜ್ ಯಾವ್ದಕ್ಕಾಗುತ್ತೆ, ಬ್ಲ್ಯಾಕ್ ಕಾಟನ್ ಸಾಯಿಲ್ ಆಗುತ್ತೆ, ಸ್ವೆಲ್ಲಿಂಗ್ ಮತ್ತೆ ಶ್ರಿಂಕೇಜ್ ಜಾಸ್ತಿ. ಫಾರ್ ಎ ಸಿಂಪ್ಲಿ ಸಪೋರ್ಟೆಡ್ ಬೀಮ್, ಸಿಂಪ್ಲಿ ಸಪೋರ್ಟೆಡ್ ಬೀಮ್ ಆಫ್ ಸ್ಪ್ಯಾನ್ ಎಲ್ ಲೋಡೆಡ್ ವಿತ್ ಎ ಯೂನಿಫಾರ್ಮ್ಲಿ ಡಿಸ್ಟ್ರಿಬ್ಯೂಟೆಡ್ ಡಬ್ಲ್ಯೂ ಆಯ್ತಾ ಥ್ರೂ ಔಟ್ ಇಟ್ಸ್ ಲೆನ್ ದ ಮ್ಯಾಕ್ಸಿಮಮ್ ಬೆಂಡಿಂಗ್ ಮೂಮೆಂಟ್ ಅಂದ್ರೆ ಇದು ಈ ತರ ಬರುತ್ತೆ. ಇದನ್ನ ಡಬ್ಲ್ಯೂ ಎಲ್ ಸ್ಕ್ವೈರ್ ಬೈ ಏಟ್ ಅಂತ ನಾನು ಬರಿತೀನಿ ಡೈರೆಕ್ಟ್ ಆಗಿ. ಬರ್ನೋಲಿ ಯೂಲರ್ ಬೆಂಡಿಂಗ್ ಇಕ್ವೇಶನ್ ಇಸ್ ಗಿವನ್ ಬೈ ಇ ಐ ರೈಟ್ ಡಿ ಸ್ಕ್ವೈರ್ ವೈ ಬೈ ಡಿ ಎಕ್ಸ್ ಸ್ಕ್ವೈರ್ ಈಕ್ವಲ್ ಟು ಮೈನಸ್ ಆಫ್ ಎಂ ಇಸ್ ಆನ್ಸರ್ ಫಾರ್ ದ ಈ ಕ್ವಶನ್ಗೆ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಕ್ವಶನ್, ದ ರಿಸಲ್ಟ್ ಪಾರ್ಟ್ ಆಫ್ ದ ರಿಸಲ್ಟೆಂಟ್ ಆಫ್ ಟೂ ಫೋರ್ಸಸ್ ಇನ್ಕ್ಲೈನ್ಡ್ ಎಟ್ ಅನ್ ಆಂಗಲ್ ಆಫ್ ಪೈ ಇನ್ ಎ ಗಿವನ್ ಡೈರೆಕ್ಷನ್ ಈಸ್ ಈಕ್ವಲ್ ಟು ಈಕ್ವಲ್ ಟು ಏನಾಗುತ್ತೆ ಅಂತಂದ್ರೆ ದ ಅಲ್ಜಿಬ್ರಿಕ್ ಸಮ್ ಆಫ್ ದ ರಿಸಲ್ಟ್ ಪಾರ್ಟ್ಸ್ ಆಫ್ ದ ಫೋರ್ಸಸ್ ಇನ್ ದ ಗಿವನ್ ಡೈರೆಕ್ಷನ್ ದ ಅಲ್ಜಿಬ್ರಿಕ್ ಸಮ್. ಇದು ಪ್ಯಾರಾಲೋಗ್ರಾಮ್ ಥಿಯರಮ್ ಅನ್ಬೋದು ಆಯ್ತಾ, ಇಲ್ಲ ಅಂದ್ರೆ ಲಾ ಆಫ್ ಟ್ರಯಾಂಗಲ್ಸ್ ಅಂತ ಅದರಿಂದ ಫಾಲೋ ಮಾಡಿದ್ರೆ ಇದು ಆನ್ಸರ್ ಬರುತ್ತೆ. ನೆಕ್ಸ್ಟ್ ಕ್ವಶನ್ ಇಲ್ಲಿ ನೋಡಿ, ಈ ಕ್ವಶನ್ ನಾನು ಕರೆಕ್ಟ್ ಆಗಿ ಸಾಲ್ವ್ ಮಾಡಿ ಹೇಳ್ತೀನಿ, ತುಂಬಾ ಕನ್ಫ್ಯೂಷನ್ ಆಗುತ್ತೆ ಈ ಕ್ವಶನ್ ಅಲ್ಲಿ ಎಲ್ಲರಿಗೆ. ಇದು ಸರ್ವೆ ಕ್ವಶನ್ ಇದೆ. ಮ್ಯಾಗ್ನೆಟಿಕ್ ಬೇರಿಂಗ್ ಆಫ್ ದ ಲೈನ್ ಎ ಬಿ ವಾಸ್ 236 ಡಿಗ್ರಿ 30 ಮಿನಿಟ್. ವಾಟ್ ವುಡ್ ಬಿ ದ ಫೋರ್ ಬೇರಿಂಗ್ ಆಫ್ ದ ಲೈನ್ ಬಿ ಸಿ ಇಫ್ ದ ಇನ್ಕ್ಲೂಡೆಡ್ ಆಂಗಲ್ ಎ ಬಿ ಸಿ ಈಸ್ 129 ಡಿಗ್ರಿ 15 ಮಿನಿಟ್ ಆಯ್ತಾ. ಇದನ್ನ ನಾನು ನೀಟ್ ಆಗಿ ಮಾಡಿ ತೋರಿಸ್ತೀನಿ ಒಂದ್ ನಿಮಿಷ ಬನ್ನಿ ನೋಡೋಣ ಏನಿದೆ ಕ್ವಶನ್. ಸೊ ಇಲ್ಲಿ ಒಂದು ಆಂಗಲ್ ಕೊಟ್ಟಿದ್ದಾರೆ, ಇಲ್ಲಿಂದ ಇಲ್ಲಿ ಕೊಟ್ಟಿದ್ದಾರೆ, ಆಮೇಲೆ ಇಲ್ಲಿಂದ ಇಲ್ಲಿ ಎ ಟು ಬಿ ಅಂತ ಒಂದು ಬಂದಿದೆ, ಬಿ ಟು ಸಿ ಅಂತ ಒಂದು ಕೊಟ್ಟಿದ್ದಾರೆ. ಇದು ಎ ಬಿ ಸಿ ಅಂತ ನಾನು ಬರ್ಕೋತೀನಿ. ಸೊ ಎ ಟು ಬಿ ಏನಿದೆ 236 ಇದೆ ಆಯ್ತಾ. ಸೊ ಆಂಗಲ್ ಇಂಟೀರಿಯರ್ ಆಂಗಲ್ ಏನ್ ಕೊಟ್ಟಿದ್ದಾರೆ ಎ ಬಿ ಸಿ ಅಂದ್ರೆ ಇದು ಏನಂತ ಬರಬಹುದು ನಾನು, ಬಿ ಆಂಗಲ್ ಇದೆ ಇದು, ಬಿ ಆಂಗಲ್ ಏನ್ ಕೊಟ್ಟಿದ್ದಾರೆ 129 ಡಿಗ್ರಿ 15 ಮಿನಿಟ್ ಕೊಟ್ಟಿದ್ದಾರೆ. ಸೊ ನಮಗೆ ಏನ್ ಬೇಕಾಗಿದೆ, ಫೋರ್ ಬೇರಿಂಗ್ ಬೇಕಾಗಿದೆ, ಫೋರ್ ಬೇರಿಂಗ್ ಆಫ್ ಬಿ ಸಿ ಬೇಕಾಗಿದೆ ನಮ್ಗೆ ಕ್ವಶನ್ ಮಾರ್ಕ್. ಸೊ ಇದನ್ನ ನಾವು ಯಾವ ತರ ಮಾಡ್ಬೋದು ಇವಾಗ, ಈಗ ಒಂದು ಫಾರ್ಮುಲಾ ಇದೆ, ಏನಿದೆ, ಬ್ಯಾಕ್ ಬೇರಿಂಗ್ ಈಕ್ವಲ್ಸ್ ಟು ಫೋರ್ ಬೇರಿಂಗ್ ರೈಟ್ ಪ್ಲಸ್ ಇಂಟೀರಿಯರ್ ಆಂಗಲ್ ರೈಟ್. ಅದನ್ನ ನಾವು ಯಾವ ತರ ಬರಿಬೋದು ಇವಾಗ, ಸಿ ಟು ಬಿ, ಬ್ಯಾಕ್ ಬೇರಿಂಗ್ ನನ್ನ ಸಿ ಟು ಬಿ ಅಂತ ಬರಿತೀನಿ, ಸಿ ಇಂದ ಬಿ ವರೆಗೆ ಸಿ ಟು ಬಿ. ಸಿ ಟು ಬಿ ಯಾವ ತರ ಬರಿತೀರಾ, 236 ಡಿಗ್ರಿ ಪ್ಲಸ್ 129 ಡಿಗ್ರಿ 15 ಮಿನಿಟ್, ಇದನ್ನ ಪ್ಲಸ್ ಮಾಡ್ತೀನಿ ನಾನು, ಎಷ್ಟು ಬಂತಿದು 365 ಡಿಗ್ರಿ 15 ಮಿನಿಟ್ ಬರುತ್ತೆ. ಸೊ ಇವಾಗ ಇದು ಯಾವ್ದು ಬಂತು, ಸಿ ಟು ಬಿ ಬಂತು ಅಂದ್ರೆ ಇಲ್ಲಿ ಸಿ ಟು ಬಿ ಅಂದ್ರೆ ಈ ವ್ಯಾಲ್ಯೂ ಆಯ್ತಾ. ಇದು ಆಂಗಲ್ ನಮ್ಗೆ ಗೊತ್ತಿದೆ, ಬಟ್ ನಮಗೆ ಬೇಕಾಗಿರೋದು ಯಾವ್ದು ಹೇಳಿ, ನಮಗೆ ಬೇಕಾಗಿರೋದು ಈ ವ್ಯಾಲ್ಯೂ, ಈ ವ್ಯಾಲ್ಯೂ ಬೇಕಾಗಿದೆ ನಮಗೆ. ಅಂದ್ರೆ ಇಲ್ಲಿ ನೋಡ್ಬೋದು ನೀವು, ಈ ವ್ಯಾಲ್ಯೂ ಬೇಕಾಗಿದೆ, ಈ ವ್ಯಾಲ್ಯೂ ಬೇಕಾದ್ರೆ ಇದು ಆಂಗಲ್ ಆಲ್ರೆಡಿ ಗೊತ್ತಿದೆ, ಇದು ಟೋಟಲ್ ಗೊತ್ತಿದೆ, ಇದನ್ನ ಇದ್ರಲ್ಲಿ ಮೈನಸ್ ಮಾಡಿದಾಗ ಗೊತ್ತಾಗುತ್ತಲ್ಲ ಇವಾಗ. ಸೊ ಫೋರ್ ಬೇರಿಂಗ್, ಫೋರ್ ಬೇರಿಂಗ್ ಆಫ್ ಯಾವ್ದು ನಮಗೆ ಯಾವ್ದು ಕೇಳಿದ್ದಾರೆ, ಬಿ ಸಿ ಇದು, ಸಾರಿ ಫೋರ್ ಬೇರಿಂಗ್ ಆಫ್ ಬಿ ಸಿ. ಇದನ್ನ ಯಾವ ತರ ಬರಿಬಹುದು ಅಂತಂದ್ರೆ 365 ಡಿಗ್ರಿ 15 ಮಿನಿಟ್. ನೋಡಿ 180 ಕ್ಕಿಂತ ಕಮ್ಮಿ ಇದ್ದಾಗ ನಾವೇನ್ ಮಾಡ್ತೀವಿ, 180 ಆಡ್ ಮಾಡ್ತೀವಿ, ಜಾಸ್ತಿ ಇದ್ದಾಗ 180 ಮೈನಸ್ ಮಾಡ್ತೀವಿ. ಬಟ್ ಇಲ್ಲಿ 365 ಆಗಿದೆ, 360 ಅಬೋ ಆಗಿದೆ. ಸೊ ನಾವೇನ್ ಮಾಡ್ಬೇಕು, 360 ಡಿಗ್ರಿನ ಮೈನಸ್ ಮಾಡ್ಬೇಕಾಗುತ್ತೆ. ಅವಾಗ ಇದು ಎಷ್ಟು ಬರುತ್ತೆ, 5 ಡಿಗ್ರಿ ಎಷ್ಟು ಬರುತ್ತೆ, ಇದು 5 ಡಿಗ್ರಿ 45 ಏನೋ ಬರುತ್ತೆ, 45 ಮಿನಿಟ್ ಇಸ್ ದ ಆನ್ಸರ್ ಫಾರ್ ದ ಗಿವನ್ ಕ್ವಶನ್, ದಟ್ ಇಸ್ ಅ ಫೋರ್ ಬೇರಿಂಗ್, ಅಂದ್ರೆ ಇದು 5 ಡಿಗ್ರಿ 45 ಆಗುತ್ತೆ. ಅರ್ಥ ಆಗ್ತಲ್ಲ, ಇಲ್ಲಿ ನೋಡಿ ನಿಮ್ಗೆ ಇನ್ನೊಂದ್ಸಲ ಡ್ರಾ ಮಾಡಿ ತೋರಿಸ್ತೀನಿ, ಅಂದ್ರೆ ಅರ್ಥ ಆಗ್ಲಿ, ಲೇಟ್ ಆದ್ರೆ ಆಗ್ತು, ಅರ್ಥ ಆಗೋದು ಇಂಪಾರ್ಟೆಂಟ್ ಇದೆ. ಈಗ ನೋಡಿ, ಇದು ಇಲ್ಲಿದೆ, ಇದು ಎ ಈ ತರ ಇದೆ, ಇದು ಬಿ ಇದು ಈ ತರ ಇದೆ. ಸೊ ಎ ಟು ಇದು ಎ ಇದೆ, ಎ ಟು ಬಿ ಏನ್ ಕೊಟ್ಟಿದ್ದಾರೆ 236 ಇದೆ. ಈಗ ನಮಗೆ ಇದು ಬಿ ಇದೆ, ಸೊ ನಮಗೆ ಇದು ಇದು ಸಿ ಇದೆ. ಸೊ ಇದು ನಾವು ಕ್ಯಾಲ್ಕುಲೇಟ್ ಮಾಡಿದೀವಿ ರೈಟಾ. ಸೊ ಇದು ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಆಮೇಲೆ ನಮ್ಗೆ ಇದನ್ನು ಗೊತ್ತಿದೆ, ಇದನ್ನೇ ಇನ್ಕ್ಲೂಡೆಡ್ ಆಂಗಲ್ ಇದೆ ತಾನೆ. ಸೊ ಇದು ಗೊತ್ತಿದೆ, ಇದು ಗೊತ್ತಿದೆ, ನಮಗೆ ಬೇಕಾಗಿರೋದು ಯಾವುದು, ಇದಿಷ್ಟೇ ಬೇಕಾಗಿರೋದು ನಮಗೆ. ಸೊ ಅದನ್ನೇ ನಾವು 5 ಡಿಗ್ರಿ 45 ಮಿನಿಟ್ ಅಂತ ಕ್ಯಾಲ್ಕುಲೇಟ್ ಮಾಡಿದ್ದೀವಿ. ಗೊತ್ತಾಯ್ತಾ, ಕ್ಲಿಯರ್ ಆಯ್ತಲ್ಲ. ನೆಕ್ಸ್ಟ್,
ಕ್ಲಿಯರ್ ಆಯ್ತಲ್ಲ. ಸೊ ಇದರಲ್ಲಿ ಆನ್ಸರ್ ಯಾವ್ದಾಗುತ್ತೆ, 5 degree 45 minute ಇಸ್ ಆನ್ಸರ್ ಫಾರ್ ದಿಸ್ ಕ್ವಶನ್. ನೆಕ್ಸ್ಟ್ ರಿಲೇಷನ್ ಬಿಟ್ವೀನ್ ಜಿಇ ಅಂಡ್ ಕೆ, ಇದು ಮತ್ತೆ ಇದು ಡಿಸ್ಟರ್ಬೆನ್ಸ್ ಆಗ್ಬಿಡೋದು ಬೇಡ. ರಿಲೇಷನ್ ಬಿಟ್ವೀನ್ ಜಿಇ ಅಂಡ್ ಕೆ, ನಾನು 9 kg ಏನ್ ಹೇಳಿ, ನಾನು 9 kg ಟೊಮ್ಯಾಟೊ ತರಕ್ ಹೋಗಿದ್ದೆ, ರೈಟ್. ಇದು ಇದು ತರ ನೆನ್ಪಿಡಿ, ನಾನು 9 kg ಟೊಮ್ಯಾಟೊ ತರಕ್ ಹೋಗಿದ್ದೆ, ಅಮ್ಮ ಹೇಳಿದ್ರು 9 kg ತರೋಕೆ, ಬಟ್ ನಾನು 3 kg ತಂದ್ಬಿಟ್ಟೆ. ಇದು ಆನ್ಸರ್, ಗೊತ್ತಾಯ್ತಾ. ಈ ತರ ನೆನ್ಪಿಡಿ, ಈಸಿ ಆಗುತ್ತೆ. ಮೋಸ್ಟ್ ಕಾಮನ್ಲಿ ಯೂಸ್ ಕಾಂಟ್ರಾಕ್ಟ್ ಫಾರ್ ಆಲ್ ಟೈಪ್ ಆಫ್ ಇಂಜಿನಿಯರಿಂಗ್ ವರ್ಕ್ಸ್ ಫೈನಾನ್ಸ್ ಬೈ ಪಬ್ಲಿಕ್ ಆರ್ ಗೌರ್ಮೆಂಟ್ ಬಾಡೀಸ್ ಈಸ್ ಕಾಲ್ಡ್ ಐಟಮ್ ರೇಟ್ ಕಾಂಟ್ರಾಕ್ಟ್. ಐಟಮ್ ರೇಟ್ ಅಂದ್ರೆ ಒಂದೊಂದಾಗಿ ತಗೊಂಡ್ ಮಾಡ್ತಾರೆ, ಲಂಪ್ಸಮ್ ಆಗಿ ಮಾಡೋದಿಲ್ಲ. ಸಿಸಿ ಕಾಂಕ್ರೀಟ್ ದು ಸಪರೇಟ್ ಆಗಿ ಮಾಡ್ತಾರೆ, ಅರ್ತ್ ವರ್ಕ್ ಎಕ್ಸ್ಕವೇಷನ್ ಸಪರೇಟ್ ಆಗಿ ಮಾಡ್ತಾರೆ, ಆಯ್ತಾ. ಸ್ಟೀಲ್ದು ಸಪರೇಟ್ ಆಗಿ ಮಾಡ್ತಾರೆ, ಅದನ್ನ ಐಟಮ್ ರೇಟ್ ಕಾಂಟ್ರಾಕ್ಟ್ ಅಂತ ಅಂತೀವಿ. ನೆಕ್ಸ್ಟ್ ವಿಕಟ್ ಅಪಾರ್ಟಸ್ ಈಸ್ ಯೂಸ್ ಫಾರ್ ದ ಟೆಸ್ಟಿಂಗ್ ಆಫ್ ಇನಿಷಿಯಲ್ ಸೆಟ್ಟಿಂಗ್ ಟೈಮ್, ಫೈನಲ್ ಸೆಟ್ಟಿಂಗ್ ಟೈಮ್. ಮತ್ತೊಂದು ನೋಡಿ, ಇದಕ್ಕೆ ಇನ್ನೊಂದು ಇರುತ್ತೆ, ಕನ್ಸಿಸ್ಟೆನ್ಸಿ ಆಫ್ ದ ಸಿಮೆಂಟ್ ಅನ್ನೋ ಕ್ಯಾಲ್ಕುಲೇಟ್ ಮಾಡ್ತಾರೆ. ಸೊ ಇನಿಷಿಯಲ್ ಸೆಟ್ಟಿಂಗ್ ಟೈಮ್ ಅಂಡ್ ಫೈನಲ್ ಸೆಟ್ಟಿಂಗ್ ಟೈಮ್ ಆಫ್ ದಿ ಸಿಮೆಂಟ್, ಫೋರ್ತ್ ಇಸ್ ಆನ್ಸರ್ ಫಾರ್ ದಿಸ್ ಕ್ವಶನ್. ಮೂರು ಕ್ಯಾಲ್ಕುಲೇಟ್ ಮಾಡ್ತಾರೆ ವಿಕಟ್ ಇಂದ, ಒಂದು ಕನ್ಸಿಸ್ಟೆನ್ಸಿ, ಇನಿಷಿಯಲ್, ಫೈನಲ್ ಸೆಟ್ಟಿಂಗ್ ಟೈಮ್ ಆಫ್ ಸಿಮೆಂಟ್. ನೆಕ್ಸ್ಟ್ ಕ್ವಶನ್, ದ ನಂಬರ್ ಆಫ್ ಬ್ಯಾಗ್ಸ್ ಆಫ್ ಸಿಮೆಂಟ್ ರಿಕ್ವೈರ್ಡ್ ಪರ್ ಮೀಟರ್ ಆಫ್ M15 ಗ್ರೇಡ್ ಕಾಂಕ್ರೀಟ್ ವುಡ್ ಬಿ ಅಪ್ರಾಕ್ಸಿಮೇಟ್ಲಿ 5 to 7. ಆಯ್ತಾ, 5 to 7 ಯಾವ ತರ ಬರುತ್ತೆ, ಸಿಂಪಲ್ ಆಗಿ ಹೇಳೋದೇನಂದ್ರೆ, ಇಲ್ಲೇ ಬರಿತೀನಿ ನೋಡಿ ಒಂದ್ ನಿಮಿಷ, ನಿಮ್ಗೆ ಬರದೇ ತೋರಿಸ್ತೀನಿ, ನಿಮ್ಗೆ ಗೊತ್ತಾಗ್ಲಿ ಅಲ್ಲ. ನೋಡಿ, ಒನ್ ಬ್ಯಾಗ್ ಆಫ್ ಸಿಮೆಂಟ್ ಎಷ್ಟಿದೆ, ಒನ್ ಬ್ಯಾಗ್ ಆಫ್ ಸಿಮೆಂಟ್ 50 kg ಆಗುತ್ತೆ. ಅದಾದ್ಮೇಲೆ ಒನ್ ಮೀಟರ್ ಕ್ಯೂಬ್ ಆಫ್ M15 ರೇಷಿಯೋ ಏನಿದೆ, ಇದ್ರದ್ದು 1:3:6 ಇದೆ, ಆಯ್ತಾ, ಸಾರಿ 1:4 ಆಗುತ್ತೆ, ನೆನಪೋಯ್ತು ನಂಗೆ, ಕನ್ಫ್ಯೂಸ್ ಆಯ್ತು. 1:4, ರೈಟ್, 1:4 ಇದೆ, 1:4 ಇದೆ ಇದ್ರ ರೇಷಿಯೋ. ಇವಾಗ ಕ್ಯಾಲ್ಕುಲೇಟ್ ಮಾಡ್ಬೇಕಂದ್ರೆ ಟೋಟಲ್ ರೇಷಿಯೋ ಯಾವ್ದಿದೆ, 1, ಸೊ ಡಿವೈಡ್ ಬೈ 7, ಟೋಟಲ್ 2, 4+2+1, 7 ಇಂಟು 1.54 ಮಾಡಿ, 1.54 ಅಂದ್ರೆ 1 m³ ನಿಮಗೆ ಮಾಡೋದಿದೆ. ಸೊ ಇದು ಡ್ರೈ ವೇಟ್ಗೆ ನೀವು 50% ನಾವು ಇನ್ಕ್ರೀಸ್ ಮಾಡ್ತೀವಿ, ಅದನ್ನ ನಾವು ತಗೊಂಡಾಗ 1.54 ಆಗುತ್ತೆ, ರೈಟ್. ಸೊ 1.54 ಇಂಟು ಇದ್ರದ್ದು ಡೆನ್ಸಿಟಿ ಆಫ್ ದಿ ಸಿಮೆಂಟ್. ಸೊ ಇದು ಯಾವ್ದ್ರಲ್ಲಿ ಬರುತ್ತೆ, ಕೆಜಿ ಪರ್ ಮೀಟರ್ ಕ್ಯೂಬ್ ಪರ್ 50 kg ಆಫ್ ದಿ ಬ್ಯಾಗ್ಸ್ ಬರುತ್ತೆ. ಸೊ ಇದು ಎಷ್ಟು ಬರುತ್ತೆ ಅಂದ್ರೆ 6.34 ಬರುತ್ತೆ ಇದ್ರ ಆನ್ಸರ್. ಸೊ ನಿಯರ್ಲಿ 7 ಅಂತ ತಗೋತೀನಿ ನಾನು, ರೈಟ್. ಸೊ ಆನ್ಸರ್ ಅಲ್ಲಿ ಏನ್ ಕೊಟ್ಟಿದ್ದಾರೆ, 5 to 7 ಅಂತ ಕೊಟ್ಟಿದ್ದಾರೆ, ಆ ಆಪ್ಷನ್ ನೀವು ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಅರ್ಥ ಆಯ್ತಲ್ಲ, ಈ ತರ ನೀವು ಕ್ಯಾಲ್ಕುಲೇಟ್ ಮಾಡ್ಬೇಕಾಗುತ್ತೆ. ಓಕೆ, ಗೊತ್ತಾಯ್ತಾ. ಸೊ 5 to 7 ಯಾವ ತರ ಬಂತ ಅಂತ ಅರ್ಥ ಆಯ್ತಲ್ಲ. ನೆಕ್ಸ್ಟ್, ದ ಡೈನಾಮಿಕ್ ಎಫೆಕ್ಟ್ ಆಫ್ ವೀಲ್ ಲೋಡ್ ಇಸ್ ಕಾಸ್ ಡ್ಯೂ ಟು ದ, ಯಾವ್ದ್ರಿಂದ ಬರುತ್ತೆ ಇದು, ಯಾವ್ದರಿಂದ ಬರುತ್ತೆ, ಡೈನಾಮಿಕ್ ಎಫೆಕ್ಟ್ ಆಫ್ ವೀಲ್ ಲೋಡ್. ವೀಲ್ ಲೋಡ್ ಯಾವ್ದರಿಂದ ಬರುತ್ತೆ, ಅದು ಬಂದ್ಬಿಟ್ಟು ಸ್ಪೀಡ್ ಅಂಡ್ ಹ್ಯಾಮರ್ ಬ್ಲೋಸ್ ಇಂದ ಬರುತ್ತೆ. ನೆಕ್ಸ್ಟ್ ಕ್ವಶನ್, ಅನ್ ಇನ್ಸ್ಟ್ರೂಮೆಂಟ್ ವಿಚ್ ಕ್ಯಾನ್ ಮೆಜರ್ ದ ಏರಿಯಾ ಅಂಡ್ ಲೆಂತ್ ಆಫ್ ದ ಕರ್ವ್ಡ್ ಕೌಂಟರ್ ಅಂಡ್ ವೆರಿ ಸ್ಮಾಲ್ ಏರಿಯಾಸ್ ವಿತ್ ಹೈಯರ್ ಡಿಗ್ರಿ ಆಫ್ ಪ್ರಿಸಿಷನ್, ಅದ್ಯಾವ್ದಾಗುತ್ತೆ, 4, ದಟ್ ಇಸ್ ಅ ಡಿಜಿಟಲ್ ಪ್ಲಾನಿಮೀಟರ್ ಅಂತ ಅನ್ಬೋದು. ಆಬ್ಜೆಕ್ಟ್ ದಟ್ ಈಸ್ ಪ್ರೊವೈಡೆಡ್ ಟು ಹೋಲ್ಡ್ ದ ವೇರಿಯಸ್ ಪಾರ್ಟ್ಸ್ ಆಫ್ ದ ಕಾಲಮ್ ಸ್ಟ್ರಕ್ಚರ್ ಪ್ಯಾರಲಲ್ ನೆಟ್ ದ ಕರೆಕ್ಟ್ ಡಿಸ್ಟೆನ್ಸ್ ಅಪಾರ್ಟ್ ಈಸ್ ಕಾಲ್ಡ್ ಆಸ್, ಈಸ್ ಕಾಲ್ಡ್ ಆಸ್ ವಾಟ್, ಈಸ್ ಲೇಸಿಂಗ್. ನೀವು ಈ ತರ ನೋಡಿರ್ತೀರ, ಇವು ಇರುತ್ತೆ ಲೇಸಿಂಗ್. ನೆಕ್ಸ್ಟ್, ಟು ಅಪ್ಟೈನ್ ಎ ವೆರೈಟಿ ಆಫ್ ಪಾಲಿಶ್ಡ್ ಟೆರಾಕೋಟಾ ಆರ್ಟಿಕಲ್ ಆರ್ ಫಸ್ಟ್ ಬರ್ನ್ ಅಟ್ 650 degrees Celsius ಅಂಡ್ ದಿಸ್ ಈಸ್ ಕಾಲ್ಡ್ ವಾಟ್, ದಿಸ್ ಈಸ್ ಕಾಲ್ಡ್ ಬಿಸ್ಕ್ಯೂಟಿಂಗ್. ನೆಕ್ಸ್ಟ್ ಕ್ವಶನ್, ಜಾಬ್ಸ್ ಗಿವಿಂಗ್ ಅಹೆಡ್ ಆಫ್ ಸ್ಕೆಡ್ಯೂಲ್ ಆರ್ ಕನ್ವೆನ್ಷನಲಿ ಶೋನ್ ಇನ್, ಯಾವ್ದ್ರಲ್ಲಿ ತೋರಿಸ್ತಾರೆ ಅಂದ್ರೆ ಗ್ಯಾಂಟ್ ಚಾರ್ಟ್ ಅಲ್ಲಿ ತೋರಿಸ್ತಾರೆ. ಇಫ್ ಎ ಕ್ಯಾಂಟಿಲಿವರ್ ಬೀಮ್ ಆಫ್ ಎಲ್ ಈಸ್ ಫಿಕ್ಸ್ಡ್, ಲೆಂತ್ ಎಲ್ ಫಿಕ್ಸ್ಡ್ ಅಟ್ ಪಾಯಿಂಟ್ ಎ ಅಂಡ್ ಫ್ರೀ ಅಟ್ ಅದರ್ ಪಾಯಿಂಟ್ ಬಿ ಅಂಡ್ ಇಟ್ ಇಸ್ ಕ್ಯಾರಿಂಗ್ ಎ ಪಾಯಿಂಟ್ ಡಬ್ಲ್ಯೂ ಅಟ್ ದ ಪಾಯಿಂಟ್ ಬಿ, ಇಷ್ಟೇ ಇದೆ ಸಿಂಪಲ್ ಆಗಿ ಈ ತರ ಹೇಳ್ತಾ ಇರೋದು. ದೆನ್ ದ ಸ್ಲೋಪ್ ಅಟ್ ದ ಪಾಯಿಂಟ್ ಎ ಅಂಡ್ ದ ಡಿಫ್ಲೆಕ್ಷನ್ ಅಟ್ ಪಾಯಿಂಟ್ ಬಿ ಇಸ್ ಗಿವನ್ ಬೈ, ರೈಟ್. ಸೊ ಸ್ಲೋಪ್ ಅಟ್ ಎ 0 ಆಗುತ್ತೆ, ಡಿಫ್ಲೆಕ್ಷನ್ ಡಬ್ಲ್ಯೂ ಎಲ್ ಕ್ಯೂ ಬೈ 3 EI ಆಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್, ರಿಯಾಕ್ಷನ್ ಟೈಮ್ ಆಫ್ ಅ ಡ್ರೈವರ್, ರಿಯಾಕ್ಷನ್ ಟೈಮ್ ಆಫ್ ದ ಡ್ರೈವರ್ ಏನಿರುತ್ತೆ, ಡಿಕ್ರೀಸ್ ವಿತ್ ಇನ್ಕ್ರೀಸ್ ಇನ್ ಸ್ಪೀಡ್. ಎಷ್ಟು ಸ್ಪೀಡ್ ಆಗಿ ಹೋಗ್ತೀರಾ ನೀವು, ರಿಯಾಕ್ಷನ್ ಅಷ್ಟು ಕಮ್ ಟೈಮ್ ಆಗ್ಬಿಡುತ್ತೆ ತಾನೆ. ಸಡನ್ ಆಗಿ ಯಾವ್ದಾದ್ರು ಬೈಕ್ ಏನಾದ್ರು ಬಂದ್ಬಿಟ್ರೆ ನಿಮ್ಮ ಹತ್ರ ರಿಯಾಕ್ಷನ್ ಟೈಮ್ ತುಂಬಾ ಕಮ್ಮಿ ಇರುತ್ತೆ, ರೈಟ್. ಸೊ ಡಿಕ್ರೀಸ್ ವಿತ್ ದ ಇನ್ಕ್ರೀಸ್ ಇನ್ ಸ್ಪೀಡ್.
Super plasticizers are admixture used in the concrete as is water reducing agent. Water reduce marutte. So damp proofing bere ide, set retarding bere ide. Next, for making satisfactory concrete, sand will not be suitable if its fineness modulus is more than 3.2 kinda jaasti idare adanna naavu tagoladilla. Modulus of resilience under simple tension is right. So modulus of resilience under simple tension is idenu heli 83 do actually enantandre 83 do answer 4 2 square by 2e. Next question, the top diameter and bottom diameter and height of the mold used for the slump test is simple ide idantu eshtu simple ide nimge gotte ide 100 200 300 camber in the road is provided for the effective drainage. Strain energy due to the direct stress is nodi ee option alli swalpa iga description si ide andre swalpa problem ide ee option alli. So idu nanage doubt ide, idu grace kodbeku yakandre illi options swalpa tappa kottidare. So idu answer enagutte andre idu answer ee tara barutte square y by 2 times of t agutte. So idu idu answer agutte ಇಲ್ಲಿ ಈ ತರ ಕೊಟ್ಟಿದ್ದಾರೆ ಬಟ್ ನೋಡೋಣ ಏನಾಗುತ್ತೆ ಅಂತ. ಬಿಲ್ ಆಫ್ ಕ್ವಾಂಟಿಟೀಸ್ ಡಿಫರ್ಸ್ ಫ್ರಮ್ ಅಬ್ಸ್ಟ್ರಾಕ್ಟ್ ಆಫ್ ಎಸ್ಟಿಮೇಟೆಡ್ ಕಾಸ್ಟ್ ವೆನ್ ಇನ್ ಟ್ಯಾಬ್ಲರ್ ಫಾರ್ಮ್ ದ ಫಾಲೋವಿಂಗ್ ಕಾಲಮ್ಸ್ ಆರ್ ಲೆಫ್ಟ್ ಬ್ಲ್ಯಾಂಕ್ ಆಯ್ತಾ. ಬಿಲ್ ಆಫ್ ಕ್ವಾಂಟಿಟೀಸ್ ಡಿಫರ್ ಫ್ರಮ್ ಅಬ್ಸ್ಟ್ರಾಕ್ಟ್ ಆಫ್ ಎಸ್ಟಿಮೇಟೆಡ್ ಕಾಸ್ಟ್ ಇದರಲ್ಲಿ ಏನು ಡಿಫ್ರೆನ್ಸ್ ಇರುತ್ತೆ ಅಂತ ಕೇಳ್ತಾ ಇರೋದು. ಇಷ್ಟೇ ಡಿಫ್ರೆನ್ಸ್ ಇರುತ್ತೆ ಐಟಮ್ ಆಫ್ ನಂಬರ್ ಆಫ್ ಕಾಲಮ್ಸ್ ಇದೊಂದೇ ಇರುತ್ತೆ ಡಿಫ್ರೆನ್ಸ್. ನೆಕ್ಸ್ಟ್ ಕ್ವೆಶನ್, if the shear force along a section of a beam is zero, shear force zero ide, bending moment alli enagutte simple agide, bending moment enagutte maximum agutte nodi assertion and matte reasons kottidare. So idu yav tara ide andre gate alli matte ESE questions alli ithara barutte nodi, aa base questions kodta idare idralli maximum questions nimge ESE na matte KPSC JE paper indane bandide repeat agide. Line based motors give high ratio of brickwork strength to mortar strength as compared to non line motor. So line based motors have lower bond strength as compared to non line motors. Select your answer according to the code given below andidare. So idra prakara namde enagutte answer antandre A is true but R is false. A is true ide, A correct agide but idu line idike explanation illa. Odaita. Next, when you have to cross a water body while performing leveling operations, then the best method is reciprocal leveling. Aita reciprocal leveling, river iddaga ithara river iddaga ikkada ondu instrument ittu illonu instrument ittu illi level illi staff ittu matte illi staff ittu illi instrument ittu martivi. Which of the following defects in found in the timber due to the action of the wind? Action of the wind yadrinda twisted grain anta antivi. Sedimentary rock used in the manufacture of cement is called. Sedimentary rock is used in the manufacture of cement. Sedimentary rock edral use martare andre limestone. Limestone na use martare. Remote sensing that uses sun as a source of electromagnetic energy and record the energy that is naturally radiated and reflected from the object is called as passive remote sensing anta antare idakke. Odatta idanna passive remote sensing antive. Next, the theorem that is used to find the distance of the resultant of non concurrent forces about a moment center is yavagutte parallelogram theory idu madidira ee tara barutte nodi gottide alla parallelogram theory. A 20 meter Indian standard chain has 20 meter Indian chain has a rings at every meter length and tallies at every 5 meter. Next, ratio of shear stress to shear strain within the elastic limit is called as modulus of rigidity. Correct? Modulus of rigidity. Constituent material for the composite motor. Motor andre cement plus sand plus water anta irutte. Right? Cement plus sand plus water anta irutte. ಬಟ್ ಇಲ್ಲಿ ಕಾಂಪೋಸಿಟ್ ಮೋಟರ್ ಕೇಳಿದ್ದಾರೆ, ಸಿಮೆಂಟ್ ಲೈಮ್ ಅಂಡ್ ಸ್ಯಾಂಡ್, ಯಾಕೆಂದ್ರೆ ಲೈಮು ಯೂಸ್ ಮಾಡ್ತೀವಿ ನಾವು, ಅದಕ್ಕೆ ಸಿಮೆಂಟ್ ಲೈಮ್ ಅಂಡ್ ಸ್ಯಾಂಡ್ ಅಂತ ಇರುತ್ತೆ. ಸಿಮೆಂಟ್ ಸ್ಯಾಂಡ್ ಅಂತ ಹಾಕ್ಬಿಡಿ, ಸಿಮೆಂಟ್ ಲೈಮ್ ಸ್ಯಾಂಡ್ ಅಂತ ಬರುತ್ತೆ.
the motor that possesses more strength can be used in a damp situation is hydraulic lime motor. The stone course below a cornice is called as what? Freeze anta antidike. Right, next to. As per IS 1983, maximum length in meters for a single unit truck is. ಎಷ್ಟು ಇರುತ್ತೆ ಇದರದು? ಇದರದು ಬಂದ್ಬಿಟ್ಟು ಇದು 16 ಇರುತ್ತೆ. ಓಕೆ, ಸೊ ಇಲ್ಲಿಗೆ ನಮ್ಮ 100 ಕ್ವೆಶ್ಚನ್ ಮುಗಿದಿದೆ. ನಿಮಗೆ ಯಾವುದೇ ಥರ ಡೌಟ್ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಿಮಗೆ ಎಲ್ಲಾ ಡೌಟ್ ನಾನು ಕ್ಲಿಯರ್ ಮಾಡ್ಕೊಟ್ಟಿದ್ದೀನಿ. ರೈಟ್, ಸೊ ಇದು ಇದೇ ತರ ನಾವು ಮಾಡ್ತೀವಿ. ನೀವು ನಿಮಗೆ ಬೇಕಾದ್ರೆ ನೀವು ಏನ್ ಮಾಡ್ಬೇಕಂದ್ರೆ ವೇಟ್ ಮಾಡಿ, ನಮ್ಮ ಚಾನಲ್ ಅಲ್ಲಿ ನಮ್ಮ ಚಾನಲ್ ವಿಡಿಯೋಗೋಸ್ಕರ ಸ್ವಲ್ಪ ವೇಟ್ ಮಾಡಿ, ನಾವು ಮಾಡ್ತೀವಿ. ಸೊ ಓವರ್ಆಲ್ ಹೇಳೋದೇನೆಂದ್ರೆ ಕ್ವೆಶನ್ ಪೇಪರ್ ಈಸಿ ಟು ಮಾಡರೇಟ್ ಇದ್ದ ತರ ಇತ್ತು. ಈಸಿನೇ ಅನ್ಬೋದು, ಅಷ್ಟು ಈಸಿನೂ ಇರಲಿಲ್ಲ, ಅಷ್ಟು ಮಾಡರೇಟ್ ಇರಲಿಲ್ಲ. ಈಸಿ ಟು ಮಾಡರೇಟ್ ಅಂತ ನಾನು ಕೊಡ್ತೀನಿ ಇದಕ್ಕೆ, ಯಾಕೆಂದ್ರೆ ಸ್ವಲ್ಪ ಕ್ವೆಶನ್ಸ್ ಚೆನ್ನಾಗಿ ಕ್ವಾಲಿಟಿ ಕ್ವೆಶನ್ಸ್ ಕೊಟ್ಟಿದ್ದಾರೆ. ರೈಟ್, ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ ಮೈ ಡಿಯರ್ ಫ್ರೆಂಡ್ಸ್ ಅಂಡ್ ಮೈ ಡಿಯರ್ ಸ್ಟೂಡೆಂಟ್ಸ್. ನೆಕ್ಸ್ಟ್ ವಿಡಿಯೋ ಆರ್ ಕಮಿಂಗ್ ಆನ್ ಎಇ ಟೆಕ್ನಿಕಲ್ ಅನಾಲಿಸಿಸ್ ಆಸ್ ವೆಲ್ ಆಸ್ ಅ ಜನರಲ್ ಪೇಪರ್ ಅನಾಲಿಸಿಸ್. ಕೈಂಡ್ಲಿ ಸ್ಟೇ ಟೂನ್ ವಿತ್ ಅವರ್ ಯೂಟ್ಯೂಬ್ ಚಾನಲ್ ಸಿವಿಲ್ ವಿತ್ ಸುಧೀರ್. ಸೊ ಐ ಆಮ್ ಸೈನಿಂಗ್ ಆಫ್ ಫ್ರಮ್ ದಿಸ್ ವಿಡಿಯೋ. ಥ್ಯಾಂಕ್ ಯು ಆಲ್, ವಿಲ್ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು.